सर, हाय सर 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 सर, गुड मॉर्निंग बगली सर। रिक्वेस्ट टू ऑल चिदानंद, डॉक्टर चिदानंद, सॉरी है डॉक्टर चिदानंद, इट्स अ रिक्वेस्ट टू ऑल दैट यू नो प्लीज प्लेस योर मोबाइल एट वन प्लेस, यू नो देयर शुड नॉट बी एनी वेरिएशंस इवन बलगली सर। One constant place that is, it's a request to all. Hello, Murugesh sir. Sir. Sir, since it is Google Meet, you know, it may allow only 100 people. Yes, it is totally full now. Already 96 people are there. Okay. 100, sir, 100. You know, there are so many people who are, you know, awaiting to listen to Mahesh Patil, sir. Now, he has joined in, sir, because if he is trying, then he will not be able to join in. Has he joined in? Okay. प्रोफेसर वी एस बगली सर। वी आर क्लोज टू 100 मेंबर्स। Yes, all of you are audible? Okay, sir, we are audible. Sunita, if you are not able to join, don't worry, okay? The YouTube link will be shared at later stage. Informed. For that, people, yeah. Shall we begin then? Yes, we shall start. Okay. Very good morning to one and all present on this live webinar on the occasion of World Environment Day, and would like to remind you all, today's World Environment Day theme is Restoring Ecosystem. That we are in an era of making a lot of damage to the environment. So the theme speaks about the restoration of ecosystem. Now, I request Dr. Professor V.S. Bagli, Principal BLDES College of Commerce, to kindly welcome the gathering. Okay, good morning. Indu Vishwa Parisara Dina. Parisara Rakshanegagi, ee dinavannu acharisalaguttade. Vishwada ella bhagagalalli ee dinavannu ವಿಶ್ವ ಪರಿಸರ ದಿನವೆಂದು ಗುರುತಿಸಲಾಗಿದೆ. ಹಸಿರೇ ಉಸಿರು ಎಲ್ಲ ಜೀವರಾಶಿಗೆ, ಮಾನವ ಪ್ರಾಣಿಗಳು, ಪಕ್ಷಿಗಳಿಗೆ, ಗಿಡಮರಗಳಿಗೆ ಈ ಭೂಮಿ ಮಾತ್ರ ಜೀವಿಸಲು ಯೋಗ್ಯವಾಗಿದೆ. ಆದ್ದರಿಂದ ಈ ಭೂಮಿಯ ನಿಸರ್ಗ ನಮಗೆ ಬಹಳ ಅವಶ್ಯವಿದೆ. ನಾವೆಲ್ಲ ಈ ಭೂಮಿಗೆ ಬಂದು ಹೋಗುವ ಅತಿಥಿಗಳು ಮಾತ್ರ. ನಾವು ಹುಟ್ಟುವೆವು ಮತ್ತು ಸಾಯುವೆವು. ಆದ್ದರಿಂದ ಮುಂದಿನ ಪೀಳಿಗೆಗೆ ನಾವು ಈ ನಿಸರ್ಗದ ಒಳ್ಳೆಯ ವಾತಾವರಣನ ಬಿಟ್ಟು ಹೋಗಬೇಕು. ಈ ನಿಸರ್ಗಕ್ಕೆ ಯಾವುದೇ ಹಾನಿ ಮಾಡದೆ ಈ ನಿಸರ್ಗವನ್ನು ಉಳಿಸಬೇಕು, ಬೆಳೆಸಬೇಕು. ಆದ್ದರಿಂದ ಇವತ್ತು ಈ ದಿನದಂದು ನಮ್ಮ ಮಹಾವಿದ್ಯಾಲಯದ ಪರವಾಗಿ ಈ ಪರಿಸರ ರಕ್ಷಣೆಗಾಗಿ ಅಂದ್ರ ಈ ನಿಸರ್ಗದ ಇಕೋಸಿಸ್ಟಮ್ ಅದು ಹೇಗೆ ಉಳಿಸಬೇಕು, ಅದ ರಕ್ಷಣೆ ಹೇಗೆ ಮಾಡಬೇಕು,
ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಇಂದು ಈ ಕಾರ್ಯಕ್ರಮದ ಮುಖ್ಯ ಕೇಂದ್ರವಾದ ಸಂಪನ್ಮೂಲ ವ್ಯಕ್ತಿಗಳಾದ ಶ್ರೀ ಮಹೇಶ್ ಪಾಟೀಲ್ ಫಾರೆಸ್ಟ್ ರೇಂಜ್ ಆಫೀಸರ್ ಆಲ್ಮಟ್ಟಿ ವಿಭಾಗ ವಿಜಯಪುರ್ ಇವರನ್ನು ನಮ್ಮ ಮಹಾವಿದ್ಯಾಲಯ ಪರವಾಗಿ ಮತ್ತು ಶಿಕ್ಷಕ ಶಿಕ್ಷಕೇತರ ವಿದ್ಯಾರ್ಥಿಗಳ ತಮ್ಮೆಲ್ಲರ ಪರವಾಗಿ ಅವರನ್ನ ತುಂಬಾ ಹೃದಯದಿಂದ ನಾನು ಸ್ವಾಗತ ಬಯಸ್ತಾ ಇದ್ದೇನೆ. ಅದರಂತೆ ಇಂದಿನ ಈ ಒಂದು ಕಾರ್ಯಕ್ರಮದ ಸಂಯೋಜಕರಾಗಿ ಡಾಕ್ಟರ್ ಮುರುಗೇಶ್ ಪಟ್ಟಣ ಶೆಟ್ಟಿ ಅವರನ್ನು ಮತ್ತು ಈ ಒಂದು ತಂತ್ರಜ್ಞಾನದ ಒಂದು ಒದಗಿಸಿಕೊಟ್ಟಂತ ಡಾಕ್ಟರ್ ಚಿದಾನಂದ ಬೆಹಟ್ಟಿ ಅವರು ಮತ್ತು ನಮ್ಮ ಮಹಾವಿದ್ಯಾಲಯದ NSS ಅಧಿಕಾರಿಗಳಾದ ಪ್ರೊಫೆಸರ್ BS ಬೆಳಗಲಿ ಅವರು ಮತ್ತು IV ಚಿಪ್ಪಲ್ಕಟ್ಟಿ ಅವರು ಮತ್ತು ಈ ಕಾರ್ಯಕ್ರಮಕ್ಕೆ ಜಾಯಿನ್ ಆದಂತಹ ಪ್ರಾಧ್ಯಾಪಕ ಪ್ರಾಧ್ಯಾಪಕರ ಮಿತ್ರರು ವಿದ್ಯಾರ್ಥಿಗಳು ಎಲ್ಲಾ ಆಹ್ವಾನಿತರನ್ನು ನಮ್ಮ ಮಹಾವಿದ್ಯಾಲಯದ ಪರವಾಗಿ ನಾನು ತುಂಬಾ ಹೃದಯದ ಸ್ವಾಗತವನ್ನ ನಾ ಕೋರುತ್ತೇನೆ. ನಮಸ್ಕಾರ. The time to introduce the today's the icon of the event, Sri Mahesh Patel sir. I take privilege in introducing Mahesh Patel sir. Mahesh Patel sir, born in 1969, the native village Chikkur, in Mudol taluk of the Bagalkot district, and sir has completed his primary and high school education in government high school in Balgaon, and sir did BSc in forestry in Sirsi 92. Joined forest department in the year 1989. Joined as a RFO in 1999. Worked Almaty in for 12 years. Rest worked in Bellary, Haveri, Gokak and Belgaum, Khanapur. And sir is also part of a team which developed gardens in Almaty, Bagalkot, Kudal Sangama, Basavakalyana, etc. And even his biggest contribution is there for BTTA town planning of Bagalkot. Now from 2016 to 17, sir joined hands. It is not joined hands. He has supported the Koti Vriksha Abhiyana, which is initiated by our president, Dr. M.B. Patel sir, in the year 2016-17. And from KB General, I can say that we are very proud to have Mahesh Patel sir's, you know, KB General division, which has contributed near about not 47 lakhs, sir, it is 50 lakh saplings for last 5 years. I would like to mention here, the only forest division in Bijaipur district which has contributed 50 lakhs with 150 to 185 different, you know, species of plants. And the very, very, you know, research-oriented plant which they have given is, they have done a research in the market. They have done a survey looking at the requirement of the farmers and looking at the requirement of the garden requirements. They have developed near about 185 different species of plants in the I think I'll tell you sir, the cost, nobody knows the cost, how much they are contributing. This cost is near about per year 7.5 crores. It is 5 years. Look at the amount of contribution which they are making for Koti Vriksha Abhiyana. ಸರ್ ಇನ್ನೊಂದು ಹೇಳ್ಬೇಕಂದ್ರೆ ನಮಗವರು ಹೀಸ್ ಜಸ್ಟ್ ಲೈಕ್ ಎ ಭೀಷ್ಮ ಪಿತಾಮಹ ಫಾರ್ ಅಸ್. ವೈ ಐ ಆಮ್ ಯೂಸಿಂಗ್ ದ ವರ್ಡ್ ಭೀಷ್ಮ ಪಿತಾಮಹ, ವೆರಿ ಗ್ರೇಟ್ ಪರ್ಸನಾಲಿಟಿ, ದ ಕೈಂಡ್ ಆಫ್ ಅ ನಾಲೆಜ್, ಅಂಡ್ ಹೀಸ್ ಮೆಂಟರ್ ಟು ಅವರ್ ಎಂ ಬಿ ಪಾಟೀಲ್ ಸರ್ಸ್ ಯಂಗರ್ ಸನ್ ಧ್ರುವ್ ಆಲ್ಸೋ. ಐ ಗೋ ಅಲಾಂಗ್ ವಿತ್ ದೆಮ್, ದೇರ್ ಆರ್ ಲಾಟ್ ಆಫ್ ಡಿಸ್ಕಷನ್ ಆನ್ ಪ್ಲಾಂಟ್ಸ್ ಅಂಡ್ ಯುನೋ ಎನಿಮಲ್ಸ್ ಬರ್ಡ್ಸ್, ದೇ ಡೂ ಡಿಸ್ಕಸ್ ಅಮಂಗ್ ದೆಮ್ ಸೆಲ್ಫ್. ಅಂಡ್ ಐಲ್ ಟೆಲ್ ಯು ಸರ್ ಒನ್ ಮೋರ್ ಥಿಂಗ್. Today you can see, witness the Hanumgiri or Karadaduddi forest area. It is, he is the man who is a stallion for all of us, who has made that, you know, the work very successful. And we are just a reason for it, sir. But they are the people who are on the field now. And I can say that it is not only the project which they have done. There are so many projects now. Bagalkot, BTDA, Kudal Sangama. And I'll not tell you, if people who are attending this, you know, webinar, if you have already visited Almaty, there is a greatest contribution by Mahesh Patel sir, because he was working with Udupudi sir. During that time he was the DCF. The Almaty greenery, what you can see, is because of this team. Udupudi sir, Mahesh Patel sir, and Shri Bagayat, assistant conservator of forest.
So this is, you know, small. I think there is, I don't have any, you know, words to explain about his work. Sir, please visit the nurseries which they have developed. The kind of nurseries with a very state-of-art infrastructure. And even we are very proud that our BLD employees have went and supported them in providing services to the KB General Nursery Division also. And I am speechless now. Why? Because the kind of a personality which we are witnessing today, Mahesh Patil sir, and he is already a warrior. He has won Corona because, you know, sir is infected and sir's wife infected with Corona, you know, Corona positive. Now they are, have completed their quarantine time. Sir had joined the duties back. So with this brief introduction, I take this opportunity to present before you Sri Mahesh Patil sir, Range Forest Officer of KB General Division, Almati, Vijaypur. Thank you for giving me an opportunity. Now, Mahesh Patil sir, it is you now who you please make our student motivated and please showcase your work, sir, please. Thanks a lot. Sir, unmute yourself. Sir, unmute yourself. Unmute, sir. ಥ್ಯಾಂಕ್ ಯು ಬಗಲೆ ಸರ್, ಥ್ಯಾಂಕ್ ಯು ಮುರೇಶ್ ಪಟೇಲ್ ಶೆಟ್ಟಿ ಸರ್. ಪಟೇಲ್ ಶೆಟ್ಟಿ ಸಾಹೇಬ್ರು ನಮ್ಮ ಬಗ್ಗೆ ಜಾಸ್ತಿನೇ ಹೇಳಿದ್ರು ಇರೋದಕ್ಕಿಂತ. ಕೇಳ್ತಾ ಇದೆ ಸರ್? ಎಸ್, ಓಕೆ, ಕೇಳ್ತಾ ಇದೆ. ಸೊ ಮುರುಗೇಶ್ ಪಟೇಲ್ ಶೆಟ್ಟಿ ಸಾಹೇಬ್ರು ಇಂಥ ದೊಡ್ಡ ಕಾರ್ಯಕ್ರಮಕ್ಕೆ ನನ್ನನ್ನು ಯೋಗ್ಯನಾಗಿ ಆಯ್ಕೆ ಮಾಡಿ ತಮ್ಮನ್ನು ತಂದು ನಿಲ್ಲಿಸಿದ್ದಾರೆ. ಸೊ ಅವ್ರಿಗೆ ನಾನು ತುಂಬಾ ಆಭಾರಿ ಇದ್ದೇನೆ. ಈಗ ಇವತ್ತಿನ ದಿನ ಪರಿಸರ ದಿನಾಚರಣೆ ಅಂತ ಹೇಳಿ ಆಚರಿಸ್ತಾ ಇದ್ದಾರೆ. ಸೊ ಪರಿಸರ ಅಂದ್ರೆ ಎನ್ವಿರಾನ್ಮೆಂಟ್ ಡೇ ಅಂತ ಹೇಳಿ ಹೇಳ್ತಾ ಇದ್ದಾರೆ. ವಾಟ್ ಈಸ್ ಎನ್ವಿರಾನ್ಮೆಂಟ್ ಅನ್ನೋದು ಒಂದು ಕ್ವಶನ್ ಬರ್ತೈತಿ. ಇದೆಲ್ಲ ತಮ್ಮ ಸಣ್ಣ ಇದ್ದಾಗ ಸ್ಕೂಲ್ ನೊಳಗೆಲ್ಲ ಡೆಫಿನೇಷನ್ಸ್ ಓದಿರ್ತೀರಿ, ಎಲ್ಲ ಮಾಡಿರ್ತೀರಿ. ಯು ನೋ ಆಲ್ ಪೀಪಲ್, ಐ ಥಿಂಕ್ ಯು ನೋ ಆಲ್ ಆಲ್ ದ ಡೆಫಿನೇಷನ್ ಅಬೌಟ್ ಎನ್ವಿರಾನ್ಮೆಂಟ್. ಎನ್ವಿರಾನ್ಮೆಂಟ್ ಅಂದ್ರೆ ಸೂಕ್ಷ್ಮವಾಗಿ ಹೇಳ್ಬೇಕಾದ್ರೆ ನಮ್ಮ ಸುತ್ತಮುತ್ತಲಿನ ನಮ್ ಸುತ್ತಮುತ್ತಲ ಏನಿದೆ ಪರಿಸರ ಅದನ್ನೇ ನಾವು ಎನ್ವಿರಾನ್ಮೆಂಟ್ ಅಂತೀವಿ. ಅದರೊಳಗೆ ಜೀವ ಇರೋ ಥಿಂಗ್ಸ್ ಇರ್ಬೋದು, ನಿರ್ಜೀವ ಥಿಂಗ್ಸ್ ಇರ್ಬೋದು, ಅಥವಾ ಎಲ್ಡರ್ ಮಧ್ಯೆ ಇರುವಂತದ್ದು ವೈರಸ್ ಜೀವ ಆಯ್ತು ಅಥವಾ ಇಲ್ಲೋ ಅಂತ ಹೇಳ್ತಾ ಇದ್ದಾರೆ. ಅದು ಕಾಂಟ್ರವರ್ಸಿ ಇದೆ, ಅಂತ ಥಿಂಗ್ಸ್ ಇದಾವೆ. ಸೊ ನಮ್ ಸರೌಂಡಿಂಗ್ ನೊಳಗೆ ಲಿವಿಂಗ್ ಥಿಂಗ್ಸ್, ನಾನ್ ಲಿವಿಂಗ್ ಥಿಂಗ್ಸ್, ಅಂಡ್ ದೇರ್ ಆರ್ ಸಮ್ ಥಿಂಗ್ಸ್ ವಿಚ್ ಕೆನಾಟ್ ಬಿ ಬೈಫರ್ಕೇಟೆಡ್ ಐದರ್ ಲಿವಿಂಗ್ ಥಿಂಗ್ ಆರ್ ನಾನ್ ಲಿವಿಂಗ್ ಥಿಂಗ್. ಫಾರ್ ಎಕ್ಸಾಂಪಲ್ ಇವರ್ ಕೊರೋನಾ ವೈರಸ್. ಸೊ ಇವೆಲ್ಲ ಸರೌಂಡಿಂಗ್ ನಮ್ಮ ಅಂತರ ಇರುವುದನ್ನ ನಾವು ಎನ್ವಿರಾನ್ಮೆಂಟ್ ಅಂತ ಕರಿತೀವಿ, ಅಂದ್ರೆ ಪರಿಸರ ಅಂತಂತೀವಿ. ಸೊ ಪರಿಸರದೊಳಗೆ ಏನಕ್ಕಿರ್ತೈತಿ, ದೇ ಆರ್ ನಾಟ್ ಜಸ್ಟ್ ಆಸ್ ಇಟ್ ಈಸ್ ಇರಂಗಿಲ್ಲ. ಎವ್ರಿ ಡೇ ಈಚ್ ಎಲಿಮೆಂಟ್ ಆಫ್ ಪರಿಸರ ಈಸ್ ಇಂಟ್ರಾಕ್ಟಿಂಗ್ ವಿತ್ ಒನ್ ಅನದರ್. ಒಂದಕ್ಕೊಂದು ಸಂಬಂಧ ಇದೆ, ಬಹಳ ಸೂಕ್ಷ್ಮ ಸಂಬಂಧ ಇದಾವ. ನಮ್ಮ ಸುತ್ತಮುತ್ತಲ ಏನಿದಾವೋ ಜೀವಂತ ವಸ್ತು, ಜೀವಂತ ಇರ್ಬೋದು, ನಿರ್ಜೀವ ವಸ್ತುಗಳು ಇರ್ಬೋದು, ಅವ್ರ ಜೊತೆ ಎಲ್ಲ ನಮ್ದು ಅವಿನಾಭಾವ ಅಂತಂದಿಲ್ಲ, ಅಂದ್ರೆ ಅವಿನಾಭಾವ ಅಲ್ಲ, ಎಲ್ಲ ವಿ ಆರ್ ಡಿಪೆಂಡೆಂಟ್ ಆನ್ ದಮ್. ನಾವು ನಮ್ಮ ಲೈಫ್ ಪೂರ್ತಿ ಡಿಪೆಂಡೆಂಟ್ ಆನ್ ನಮ್ಮ ಸುತ್ತಮುತ್ತಲ ಇರುವಂತ ಥಿಂಗ್ಸ್ ಜೊತೆ ಇರ್ತೈತೆ. ಸೊ ಎನ್ವಿರಾನ್ಮೆಂಟ್ ಈಸ್ ನಥಿಂಗ್ ಬಟ್ ಅವರ್ ಸರೌಂಡಿಂಗ್. ಸರೌಂಡಿಂಗ್ ನೊಳಗೆ ಅದರೊಳಗೆ ಇಟ್ ಮೂರ್ ಕಾಂಪೌಂಡ್, ಮೇಜರ್ ಕಾಂಪೌಂಡ್ ಬರ್ತೈತೆ. ಒನ್ ಈಸ್ ಅಟ್ಮಾಸ್ಫಿಯರ್, ಮೇಜರ್ ಏರ್ಸ್ ಏರ್ ಬರ್ತೈತೆ. ಒನ್ ಈಸ್ ಲಿಥೋಸ್ಫಿಯರ್ ಅಂದ್ರೆ ನಾವೇನೇ ಈಗ ಭೂಮಿ ಅಂತೀವಲ್ಲ ಭೂಮಿ, ಅಂಡ್ ಅನದರ್ ಈಸ್ ಹೈಡ್ರೋಸ್ಪಿಯರ್ ಅಂತ, ಅಂದ್ರೆ ನೀರು. ಸೊ ಅದಾದ ನಂತರ ಬಯೋಸ್ಪಿಯರ್ ಅಂತ ಹೇಳಿ ಒಂದು ಬರ್ತೈತೆ. ಬಯೋಸ್ಪಿಯರ್ ಅಂತಂದ್ರೆ ಇನ್ ಕಾಂಬಿನೇಷನ್ ವಿತ್ ಆಲ್ ದೀಸ್ ನಾನ್ ಲಿವಿಂಗ್ ಥಿಂಗ್ಸ್, ದೇರ್ ಆರ್ ಲಿವಿಂಗ್ ಥಿಂಗ್ಸ್, ಸೋ ಮೆನಿ ಲಿವಿಂಗ್ ಥಿಂಗ್ಸ್, ಮಿಲಿಯನ್ಸ್ ಆಫ್ ನಂಬರ್ಸ್ ಆಫ್ ಲಿವಿಂಗ್ ಥಿಂಗ್ಸ್ ಆರ್ ಅರೌಂಡ್ ಅಸ್, ಇಟ್ ಇಸ್ ಕಾಲ್ಡ್ ಬಯೋಸ್ಪಿಯರ್. ಸೊ ಇವು ನಾಲ್ಕು ಸ್ಪಿಯರ್ ಸೇರಿದ್ರೆ ನಾವು ಎನ್ವಿರಾನ್ಮೆಂಟ್ ಅಂತೀವಿ. ಸೊ ಎನ್ವಿರಾನ್ಮೆಂಟ್ ಈಸ್ ನಾಟ್ ಸೇಮ್ ಎವ್ರಿವೇರ್.
the environment is Vijaypur is different, environment in Bengaluru is different, environment in Himalaya is different, environment in Gulf countries is different, European countries is different. So these difference in environment stretch over certain areas. ಸರ್ ಬಿಜಾಪುರ ಉತ್ತರ ಕರ್ನಾಟಕದ ಒಂದು ಎನ್ವೈರನ್ಮೆಂಟ್ ಇದೆ, ಆ ತರ ಕೋಸ್ಟಲ್ದ ಒಂದು ಎನ್ವೈರನ್ಮೆಂಟ್ ಇದೆ, ಮಲ್ನಾಡದ ಒಂದು ಎನ್ವೈರನ್ಮೆಂಟ್ ಇದೆ. ಅವಕ್ಕೆ ನಾವೇನಂತೀವಿ, ಈಕೋಸಿಸ್ಟಮ್ ಅಂತೀವಿ. ಹೋಲ್ ಎನ್ವೈರನ್ಮೆಂಟ್ ಕ್ಯಾನ್ ಬಿ ಡಿವೈಡೆಡ್ ಇನ್ ಟು ಈಕೋಸಿಸ್ಟಮ್ಸ್. ಸೊ ಬಿಜಾಪುರದ ಈಕೋಸಿಸ್ಟಮ್ ಬೇರೆ, ಮಲೆನಾಡದ ಈಕೋಸಿಸ್ಟಮ್ ಬೇರೆ, ಕರಾವಳಿದ ಈಕೋಸಿಸ್ಟಮ್ ಬೇರೆ. ಬಿಕಾಸ್ ಅಲ್ಲಿರುವಂತ ಲಿವಿಂಗ್ ಥಿಂಗ್ಸ್ ನಾನ್ ಲಿವಿಂಗ್ ಥಿಂಗ್ಸ್ ಜೋಡಿ ಏನು ಸಂಬಂಧ ಇರ್ತೈತಿ, ಅಲ್ಲಿ ನಮ್ಮ ಲೈಫ್ ಸ್ಟೈಲ್ ಏನಿರ್ತೈತಿ, ಅದೆಲ್ಲ ಡಿಪೆಂಡೆಂಟ್ ಆನ್ ಎನ್ವಿರಾನ್ಮೆಂಟ್. ನಮ್ಮ ಜೀವನ ಪದ್ಧತಿ, ನಮ್ಮ ಕಲ್ಚರು, ನಮ್ಮ ಟ್ರೆಡಿಷನ್ಸು, ನಮ್ಮ ಹಿಂದಿನ ಜೀನ್ಸ್ ಹಿಡ್ಕೊಂಡು, ನಮ್ಮ ಜೀನ್ ಮ್ಯಾಪಿಂಗ್ ಹಿಡ್ಕೊಂಡೆಲ್ಲ ಇಟ್ ಈಸ್ ಡಿಪೆಂಡೆಂಟ್ ಆನ್ ಎನ್ವಿರಾನ್ಮೆಂಟ್. ಸೊ ಈಗ ಕೆನಡಾದೊಳಗೆ ಐಸ್ನೊಳಗೆ ಇದ್ದ ಬಂದು ಇಲ್ಲಿ ಬಂದ್ರೆ ಹಿ ಕೆನಾಟ್ ಸರ್ವೈವ್ ಆಸ್ ಕಂಫರ್ಟಬಲ್ ಆಸ್ ದೇರ್, ಬಿಕಾಸ್ his genes are modified according to that environment. So we are all modified according to our environment. It is a long process. Modification in environment yavudu things anna marangilla, everything it remembers, it codes in the genes. Enen incident akavo enen aagangilla bhoomi mele, everything is coded ಇನ್ ಆಲ್ ಲೈಫ್ಸ್. ಅದಕ್ಕೆ ಏನೇನು ಆ ಜೀವನಕ್ಕೆ ಏನೇನಾಗಿರ್ತೈತಿ, ಯಾವಾಗ ಯಾವಾಗ ಏನೇನಾಗಿರ್ತೈತಿ, ಎವ್ರಿಥಿಂಗ್ ಈಸ್ ಕೋಡೆಡ್ ಇನ್ ಜೀನ್ಸ್. ನೀವು ಜೀನ್ಸ್ ಅಂದ್ರೆ ಇಟ್ ಇಸ್ ಪಾರ್ಟ್ ಆಫ್ ಡಿ ಎನ್ ಎ, ಆರ್ ಎನ್ ಎ, ತಮಗೆಲ್ಲ ಗೊತ್ತಿರೋದು. ಸೊ ದಿಸ್ ಈಸ್ ವಾಟ್ ಎನ್ವೈರನ್ಮೆಂಟ್ ಇಸ್. ಸೊ ಈ ಎನ್ವೈರನ್ಮೆಂಟ್ ನಮ್ಗೆ ಏನ್ ಮಾಡ್ತೈತಿ ಹ್ಯೂಮನ್ ಬೀಯಿಂಗ್ಸ್ಗೆ ಅಂದ್ರೆ, ಗಾಂಧಿಯವರು ಹೇಳ ನೇಚರ್ ಕ್ಯಾನ್ ಗಿವ್, ದೇರ್ ಇಸ್ ಇನಫ್ ಆನ್ ದ ಅರ್ತ್ for everybody's need, but there it is not enough for everybody's greed anta. So nature has got everything for you, for your survival, for your benefit, for your healthy living, everything nature has given, everything. But nature is abundant, all life forms are abundant. ee namage lungs, ಒಂದ್ ಲಂಗ್ ಒಳಗೆ ಒಂದ್ 50% ಲಂಗ್ ಇಸ್ ಇನಫ್, ಬಟ್ ವಿ ಹ್ಯಾವ್ ಪ್ರೊವೈಡೆಡ್ ವಿತ್ ಟೂ ಲಂಗ್ಸ್. ಒನ್ ಐ ಇಸ್ ಇನಫ್, ಬಟ್ ವಿ ಹ್ಯಾವ್ ಪ್ರೊವೈಡೆಡ್ ಟೂ ಐಸ್. ಸೊ ಲೈಕ್ ವೈಸ್ ಇವನ್ ಕಿಡ್ನಿ ನೆಫ್ರನ್ಸ್, ಎವ್ರಿಥಿಂಗ್ ಈಸ್ ಅಬಂಡೆಂಟ್. ನೇಚರ್ ಈಸ್ ವೆರಿ ಅಬಂಡೆಂಟ್. ಈ ನಿಮ್ಗೆ ಒಂದ್ ಇತ್ತಂದ್ರೆ ಅದು ಎರಡು ಕೊಡ್ತೈತಿ ನೇಚರ್, ನಿಮ್ದು ಒಂದ್ ರಿಕ್ವೈರ್ಮೆಂಟ್ ಇತ್ತಂದ್ರೆ ಎರಡು ಕೊಡ್ತೈತಿ. ಬಟ್ ಇಟ್ ಕೆನಾಟ್ ಸಪ್ಲೈ ಯುವರ್ ಗ್ರೀಡ್. ನಿನಗೆ 100 ಬೇಕು, ಕುಕ್ಕಣ್ಣ ಸೀತೆ ತನ್ ನನಗೊಂದಿರ್ಲಿ, ನಮ್ಮ ಒಪ್ಪಗೊಂದಿರ್ಲಿ, ಈ ತರ ನೇಚರ್ ಇದ್ರೆ ಇಟ್ ವೋಂಟ್ ಪ್ರೊವೈಡ್. ಬಟ್ ನೇಚರ್ ಈಸ್ ವೆರಿ ಅಬಂಡೆಂಟ್, ಗಿವ್ಸ್ ಪ್ಲೆಂಟಿ ಆಫ್ ಥಿಂಗ್ಸ್ ಟು ಫಾರ್ ಅವರ್ ಸರ್ವೈವಲ್, ನಾಟ್ ಓನ್ಲಿ ಹ್ಯೂಮನ್ಸ್, ಫಾರ್ ಆಲ್ ಅನಿಮಲ್ಸ್. ಎಲ್ಲ ಅನಿಮಲ್ಗಳಿಗೂ, ಆಲ್ ಲಿವಿಂಗ್ ಥಿಂಗ್ಸ್ಗೆ ಏನ್ ಬೇಕು ಅದೆಲ್ಲ ನೇಚರ್ ಪ್ರೊವೈಡ್ ಮಾಡ್ತಾ ಇದೆ. ಮತ್ತೆ ಸ್ಟಾರ್ಟಿಂಗ್ ಬಗ್ಲಿ ಸಾಹೇಬ್ರು ಹೇಳಿದರು, ದೇರ್ ಇಸ್ ನೋ ಅದರ್ ಅರ್ಥ್ ಇನ್ ಯೂನಿವರ್ಸ್, ನಾಟ್ ಎಟ್ ಫೋನ್. ದೇರ್ ಇಸ್ ನೋ ಪ್ಲಾನೆಟ್ ಬಿ. ಇದೊಂದೇ ಅರ್ಥ ಇರೋದು ನಮ್ದು, ಇದೊಂದ್ರಾಗೆ ನಾವು ಸರ್ವೈವ್ ಆಗ್ಬೇಕು. ಅಂಡ್ ಇಟ್ ಈಸ್ ಲೈಕ್ ಎ ಅವರ್ ಹೋಮ್. ನಾವು ಹೆಂಗ್ ಮನಿ ಕಟ್ತೀವಿ, ಮನಿ ಕಟ್ಟುವ ಹೊತ್ತಿನಾಗೆ ಪ್ರತಿಯೊಂದು ಇಟ್ಟಂಗಿ ಸಿಮೆಂಟ್ ಎಲ್ಲ ಯೂಸ್ ಮಾಡ್ಕೊಂಡು ಮನಿ ಕಟ್ತೀವಲ್ಲ, ಎವ್ರಿ ಪಾರ್ಟ್ ಆಫ್ ನೇಚರ್ ಈಸ್ ಲೈಕ್ ಎ ಬ್ರಿಕ್ ಇನ್ ಹೌಸ್. ನಮ್ ಮನಿ ಬ್ರಿಕ್ ಇದ್ದಂಗೆ. ಇಫ್ ಸಮ್ ಬ್ರಿಕ್ಸ್ ಆರ್ ರಿಮೂವ್ಡ್, if something is removed, avaga enagutte mane collapse agutte. The same thing, our earth home is made of so many bricks, small brick, dot brick, ella type of living, non living, everything. So if anything is missed, so we are missing part of our home. So ini nodagutare the rate of missing, endangered list antivi, ಮಿಸ್ಸಿಂಗ್ ಲಿಸ್ಟ್ ಅಂತೀವಿ, ಎಕ್ಸ್ಟಿಂಕ್ಷನ್ ಆಗ್ತಾ ಇದಾವೆ ಅಂತೀವಿ. ನೋ ಬಡಿ ಅಂಡ್ ಇನ್ ನೋ ಲ್ಯಾಬೊರೇಟರಿ ಕ್ಯಾನ್ ಕ್ರಿಯೇಟ್ ಎನಿ ಲೈಫ್ ಫಾರ್ಮ್, ನಾಟ್ ಎಟ್ ಅಚೀವ್ಡ್.
But nature has created so many life forms, but we are losing them. So this is what, there is a threat to the environment ಅಂತ ಹೇಳ್ತಾ ಇದೀವಲ್ಲ ಇವತ್ತು ಯಾಕೆ ನಾವು ಕುಂತ್ಕೊಂಡು ಎನ್ವೈರನ್ಮೆಂಟ್ ಡೇ ಆಚರಿಸಣೆ ಮಾಡಬೇಕು ಯಾಕೆ ನಾವು ಎನ್ವೈರನ್ಮೆಂಟ್ ಬಗ್ಗೆ ತಿಳ್ಕೋಬೇಕು ಅಂತಂದ್ರೆ ಅವರ್ ವೆರಿ ಸರ್ವೈವಲ್ ಈಸ್ ಡಿಪೆಂಡೆಂಟ್ ಆನ್ ದಟ್ ನಮಗೆ ಗೊತ್ತಾಗ್ಲಿಕ್ಕಿಲ್ಲ ಸೂನರ್ ಆರ್ ಲೇಟರ್ ಎವ್ರಿಬಡಿ ಈಸ್ ಅಫೆಕ್ಟೆಡ್ ಡೈರೆಕ್ಟ್ಲಿ ಇಂಡೈರೆಕ್ಟ್ಲಿ ಬೈ ಚೇಂಜಸ್ ಇನ್ ದ ಎನ್ವೈರನ್ಮೆಂಟ್ ಸೊ ಎನ್ವೈರನ್ಮೆಂಟ್ ಡೈರೆಕ್ಷನ್ ಆಲ್ವೇಸ್ ಟುವರ್ಡ್ಸ್ ಪಾಸಿಟಿವ್ Evolution direction is always towards positiveness. It want to create more life forms, more abundance. It want to create everything more sufficient. But atara nature na evolution, in that direction evolution is going on. But we are making the evolution reverse. We are going against nature. ಸೊ ನೇಚರ್ ಎವಲ್ಯೂಷನ್ ಅಗೇನ್ಸ್ಟ್ ನಾವು ಹೋಗ್ತಾ ಇದ್ದೀವಿ ಹೋಗಿದ್ದಕ್ಕೆ ಎನ್ವೈರನ್ಮೆಂಟ್ ಇಂಬ್ಯಾಲೆನ್ಸ್ ಆಗ್ತಾ ಇದೆ ಅಂತ ಹೇಳ್ತಾ ಇದಾರಲ್ಲ ದಿಸ್ ಇಸ್ ವಾಟ್ ಇಂಬ್ಯಾಲೆನ್ಸ್ ಇಸ್ ವಿ ಆರ್ ಗೋಯಿಂಗ್ ಅಗೇನ್ಸ್ಟ್ ದ ವೇ ಆಫ್ ನೇಚರ್ ಅದು ಎಲ್ಲಿ ಅಬಂಡೆನ್ಸ್ ಕ್ರಿಯೇಟ್ ಮಾಡ್ಬೇಕಂತ ಅಂತೀವಿ ನಾವು ಅಲ್ಲಿ ಸ್ಕೇರ್ಸಿಟಿ ಕ್ರಿಯೇಟ್ ಮಾಡ್ತಾ ಇದೀವಿ ಅಲ್ಲಿ ಎಲ್ಲಿ ಲೈಫ್ ಕ್ರಿಯೇಟ್ ಮಾಡ್ಬೇಕಂತೈತಿ ನಾವು ಲೈಫ್ ಸಾಯಿ ಹೊಡಿತಾ ಇದೀವಿ ಅದು ಎಲ್ಲಿ ನಮಗೆ ಎನ್ವೈರನ್ಮೆಂಟ್ ಬಹಳ ಬ್ಯೂಟಿಫುಲ್ ಮಾಡಬೇಕು ನಮಗೆ ಎಂಜಾಯ್ ಮಾಡೋಕೆ ಇರಬೇಕು ಅಂತ ಅನಿಸ್ತೈತಿ ಅಲ್ಲಿ ನಾವು ಹಾಳ ಮಾಡ್ತಾ ಇದೀವಿ ವಿ ಆರ್ ಗೋಯಿಂಗ್ ರಿವರ್ಸ್ ಅಗೇನ್ಸ್ಟ್ ದ ವೇ ಆಫ್ ಎನ್ವೈರನ್ಮೆಂಟ್ ಎವಲ್ಯೂಷನ್ ಸೊ ಈ ಟೈಪ್ ಅಗೇನ್ಸ್ಟ್ ದ ಎವಲ್ಯೂಷನ್ ಯಾವಾಗ ಯಾವಾಗ ಯಾವ ಸ್ಪೀಸೀಸ್ ಹೋಗಿದವೋ ಅವೆಲ್ಲ ಎಕ್ಸ್ಟಿಂಕ್ಟ್ ಆಗಿದವು ಒನ್ಸ್ ನೇಚರ್ ಡಿಸೈಡ್ಸ್ somebody is going against its evolution so adana extinction madodu nature ke chanak gotide how to extinct antade neevu corona this is one small example aste so if human species overreact with the environment nature knows how to eliminate human beings so this is what idr bagge ella ಈ ಮುಂಚೆ 30-40 ಇಯರ್ಸ್ ಬ್ಯಾಕ್ನೆ ಸೈಂಟಿಸ್ಟ್ ಅಜೂಮ್ ಮಾಡಿಕೊಂಡು ಅವಾಗಲೇ ಒಂದು ಕ್ಲೈಮೇಟ್ ಚೇಂಜ್ ಬಗ್ಗೆ ಒಂದು ಮೀಟಿಂಗ್ ಕರೀತಾರೆ ಸ್ಟಾಕ್ಹೋಮ್ನೊಳಗೆ ಸ್ವೀಡನ್ದೊಳಗೆ ಒಂದು ಮೀಟಿಂಗ್ ಕರೀತಾರೆ ದಟ್ ಇಸ್ ವಾಟ್ ಸ್ಟಾಕ್ಹೋಮ್ ಮೀಟಿಂಗ್ ಈಸ್ ರಿಗಾರ್ಡಿಂಗ್ ಕ್ಲೈಮೇಟ್ ಚೇಂಜ್ ಅಂಡ್ ಎನ್ವೈರನ್ಮೆಂಟ್ 1972 ದೇ ಡಿಸೈಡ್ಸ್ ಈ ತರ ಎನ್ವೈರನ್ಮೆಂಟ್ ಅಂದ್ರೆ ಇದು environment is changing it is not going in its way there will be definitely climate change the climate change affects our life anta avatte tirmana made then they decided to remember our duties environment day tanno ivattin dina acharane madbeku anta decide martare adrolage united nations world who world health organizations ಫುಡ್ ಅಂಡ್ ಅಗ್ರಿಕಲ್ಚರ್ ಆರ್ಗನೈಸೇಷನ್ಸ್ ಎಲ್ಲ ಸೇರಿಕೊಂಡು ಯುನೈಟೆಡ್ ನೇಷನ್ಸ್ ಎನ್ವೈರನ್ಮೆಂಟ್ ಪ್ರೋಗ್ರಾಮ್ ಅಂತ ಹೇಳಿ ಮಾಡ್ತಾರೆ ಪಾರ್ಟ್ ಆಫ್ ದಟ್ ಪ್ರೋಗ್ರಾಮ್ ಮುಂಚೆ ನಾವೆಲ್ಲ ಸಾಲಿ ಕಲಿಬೇಕಾದ್ರೆ ಪರಿಸರದ ಬಗ್ಗೆ ಪಾಠ ಇರಲಿಲ್ಲ ಎಲ್ಲೋ ಒಂದು ಡೆಫಿನೇಷನ್ ಇರೋದು ಅಷ್ಟೇ ಡಿಟೇಲ್ ಇರಲಿಲ್ಲ ಬಟ್ ನೌ ಇಟ್ ಈಸ್ ಇನ್ಕ್ಲೂಡೆಡ್ ಇನ್ ಯುವರ್ ಕ್ಯಾರಿಕ್ಯುಲಮ್ ಐ ಥಿಂಕ್ ಯು ಹ್ಯಾವ್ ಲರ್ನ್ಡ್ ಆಲ್ ಅಬೌಟ್ ದಟ್ ದಟ್ ಈಸ್ ಪಾರ್ಟ್ ಆಫ್ ದಟ್ UNEP ಎನ್ವೈರನ್ಮೆಂಟ್ ಬಗ್ಗೆ ಅವೇರ್ನೆಸ್ ಮಾಡಬೇಕು ರೈಟ್ ಫ್ರಮ್ ಎಜುಕೇಶನ್ ರೈಟ್ ಫ್ರಮ್ ಪ್ರೈಮರಿ ಸ್ಕೂಲ್ ಅಂತ ಹೇಳಿ ಮಾಡಿಕೊಂಡು ಆತರ ಎಜುಕೇಶನ್ ಕೊಡ್ತಾ ಇದಾರೆ ಎವ್ರಿ ಇಯರ್ ಒಂದೊಂದು ಥೀಮ್ ಇಟ್ಕೋತಾರೆ ಅವರು ಫಾರ್ ದಟ್ ಎನ್ವೈರನ್ಮೆಂಟ್ ಡೇ ಸೆಲೆಕ್ಷನ್ಗೆ ಈ ವರ್ಷ ಥೀಮ್ ಅಂದ್ರೆ ರೀಇಮ್ಯಾಜಿನ್ ರೀಕ್ರಿಯೇಟ್ ಅಂಡ್ ರಿವೈವ್ ದ ಇಕೋಸಿಸ್ಟಮ್ಸ್ ಅಂತ ಹೇಳಿ ಅಂದ್ರೆ ಡ್ಯಾಮೇಜ್ ಆಗಿದ್ದ ಇಕೋಸಿಸ್ಟಮ್ ಅನ್ನ ರಿವೈವ್ ಮಾಡ್ರಿ ಆಸ್ ಇಟ್ ವಾಸ್ ಅರ್ಲಿಯರ್ ಆ ತರ ಮಾಡ್ರಿ ಅನ್ನೋದು ಈ ವರ್ಷದ ಮೇನ್ ಥೀಮ್ ಸೊ ವಿ ಆರ್ ರೈಟ್ಲಿ ತಮ್ಮ ಕೋಟಿ ವೃಕ್ಷಾ ಅಭಿಯಾನ ಮಾಡ್ತಾ ಇರೋದು ಅದೇ ಈಗ ರಿವೈವಲ್ ಆಫ್ ಇಕೋಸಿಸ್ಟಮ್ ನೇ ಪಾರ್ಟ್ ಆಫ್ ಮಾಡ್ತಾ ಇದ್ರಿ ಸೊ ವಿ ಆರ್ ಆನ್ ದ ರೈಟ್ ಡೈರೆಕ್ಷನ್ ನಾವು ಅಂಡ್ ದಿಸ್ ಇಯರ್ಸ್ ಪ್ರೋಗ್ರಾಮ್ ಈಸ್ ರಿವೈವಲ್ ಆಫ್ ಇಕೋಸಿಸ್ಟಮ್ಸ್ ಅಂತ ಸೊ ಇಕೋಸಿಸ್ಟಮ್ಗೆ ಏನ್ ಥ್ರೆಟ್ಸ್ ಇದಾವು ಅಂತ ನಾವು ಪರ್ಸ್ಯೂ ಮಾಡಿದ್ರೆ
ಯಾಕಂದ್ರೆ ಇಕೋ ಸಿಸ್ಟಮ್ ಅದು ಅಂದ್ರೆ ನಮ್ಮ ಎನ್ವಿರಾನ್ಮೆಂಟ್ ಅದು ಆಕ್ಸಿಮೀಟರ್ 95 ಕ್ಕಿಂತ ಬಿಲೋ ಹೋಗಿ ಬಳದಿನ ಆಯ್ತು. ಬಳದಿನ ಆಗೈತಿ. ಸೊ ವಿ ಹ್ಯಾವ್ ಟು ಪ್ರೊವೈಡ್ ಇಟ್ ಇಟ್ ನೇಚರ್ಗೆ ಆಕ್ಸಿಜನ್ ಕೊಡೋದು, ವೆಂಟಿಲೇಟರ್ ಕೊಡುವಂತ ಸ್ಥಿತಿ ಬಂದೈತಿ ಈಗ. ಸೊ ಇನ್ ದಟ್ ವೇ ದ ಮೇಜರ್ ಥ್ರೆಟ್ಸ್ ಟು ಅವರ್ ಎನ್ವಿರಾನ್ಮೆಂಟ್ ಈಸ್ ಒನ್ ಈಸ್ ಪೊಲ್ಯೂಷನ್. ಸೊ ವಾಟ್ ಈಸ್ ಪೊಲ್ಯೂಷನ್ ಅಂತ ಅದು ಅದರ ಡೆಫಿನೇಷನ್ ತಮಗೆಲ್ಲ ಗೊತ್ತಿರ್ತೈತಿ. ಅನ್ವಾಂಟೆಡ್ ಥಿಂಗ್ಸ್ ನಾವು ಏನ್ ಆಡ್ ಮಾಡ್ತೀವೋ, ಐದರ್ ಅಟ್ಮಾಸ್ಫಿಯರ್, ಲಿಥೋಸ್ಫಿಯರ್, ಹೈಡ್ರೋಸ್ಫಿಯರ್, ಬಯೋಸ್ಫಿಯರ್ ನೊಳಗೆ ಅನ್ವಾಂಟೆಡ್ ಥಿಂಗ್ಸ್ ದಟ್ ಈಸ್ ನಾಟ್ ವಾಂಟೆಡ್ ಬೈ ಎನಿಬಡಿ ಆರ್ ನೇಚರ್, ಇಫ್ ಯು ಆಡ್ ದಟ್, ದಟ್ ಈಸ್ ಅ ಪೊಲ್ಯೂಷನ್ ಇನ್ ಸಿಂಪಲ್ ವರ್ಡ್ಸ್. ಸೊ ನಮ್ಮ ಅಟ್ಮಾಸ್ಫಿಯರ್ನಾಗೆ ಕಾರ್ಬನ್ ಜಾಸ್ತಿ ಇರಬಾರ್ದು, ನಾವು ಕಾರ್ಬನ್ ಆಡ್ ಮಾಡ್ತಾ ಇದೀವಿ. ಗ್ರೀನ್ ಹೌಸ್ ಗ್ಯಾಸಸ್ ಇರಬಾರ್ದು, ನಾವು ಗ್ರೀನ್ ಹೌಸ್ ಗ್ಯಾಸಸ್ ಆಡ್ ಮಾಡ್ತಾ ಇದೀವಿ. ಅಂಡ್ ಆಕ್ಸಿಜನ್ ಇಷ್ಟು ಪರ್ಸೆಂಟ್ ಇರಬೇಕು, ಮೊದಲಿಂದ ಏರ್ನೊಳಗೆ ಇಷ್ಟು ಪರ್ಸೆಂಟ್ ಇರಬೇಕು, ಅಷ್ಟು ಪರ್ಸೆಂಟ್ ಇಲ್ಲ. ಸೊ ಇಟ್ಸ್ ಒರಿಜಿನಲ್ ಕ್ಯಾರೆಕ್ಟರಿಸ್ಟಿಕ್ ಆಫ್ ದ ಅಟ್ಮಾಸ್ಫಿಯರ್ ಇಸ್ ಚೇಂಜ್ಡ್ ಡ್ಯೂ ಟು ಏರ್ ಪೊಲ್ಯೂಷನ್ಸ್. ಸೊ ನೆಕ್ಸ್ಟ್ ನಾವು ಲಿಥೋಸ್ಫಿಯರ್ ಬರ್ನ್, ಲ್ಯಾಂಡ್ ಬರ್ನ್, ಲ್ಯಾಂಡ್ನೊಳಗೆ ಅನ್ವಾಂಟೆಡ್ಲಿ ಆರ್ ಎಕ್ಸಾರ್ಬಿಟೆಂಟ್ಲಿ ವಿ ಹ್ಯಾವ್ ಡಿಗ್ಡ್ ಅವರ್ ಲ್ಯಾಂಡ್ ಅನ್ನೆಸೆಸರ್ಲಿ. ಎಲ್ಲೆಲ್ಲಿ ಬೇಕೋ ಅಲ್ಲೆಲ್ಲೆಲ್ಲ ಭೂಮಿ ಅಗದು ಬಿಟ್ಟಿವಿ ಅದನ್ನ. ಅದಾದ ನಂತರ ಅದ್ರೊಳಗಿನ ರಿಸೋರ್ಸಸ್ ಎಲ್ಲಾನು ಯು ನೋ ದೇರ್ ಆರ್ ಸಮ್ ರಿಸೋರ್ಸ್. ನಾವು ಅದನ್ನ ಭೂಮಿನ ನಾವು ಭೂಮಿ ಅಂತ ನೋಡ್ತಾ ಇಲ್ಲ, ಇಟ್ ಇಸ್ ಅ ಸೋರ್ಸ್ ಆಫ್ ರಿಸೋರ್ಸಸ್ ಅಂತ ನೋಡ್ತಾ ಇದ್ದೀವಿ. ದಟ್ ಇಸ್ ವೈ ಎಲ್ಲಿ ಯಾವ ಇದು ಊರ್ ಸಿಗುತ್ತೆ, ಎಲ್ಲಿ ಏನ್ ಸಿಗುತ್ತೆ, ಎಲ್ಲಿ ಕಲ್ ಸಿಗುತ್ತೆ, ಎಲ್ಲಿ ಮಣ್ಣು ಸಿಗುತ್ತೆ, ಅದನ್ನೇ ನೋಡ್ತಾ ಇದೀವಿ. ಅಂಡ್ ವಿ ಆರ್ ಮೂವಿಂಗ್ ದಟ್, ವಿ ಆರ್ ಡಿಸ್ಟರ್ಬಿಂಗ್ ಲಿಥೋಸ್ಪಿಯರ್ ಹೆವಿಲಿ, ವಿ ಆರ್ ಆಡಿಂಗ್ ಅನ್ವಾಂಟೆಡ್ ಥಿಂಗ್ಸ್ ಟು ಲಿಥೋಸ್ಪಿಯರ್. ಪ್ಲಾಸ್ಟಿಕ್ ಆಡ್ ಮಾಡ್ತಾ ಇದೀವಿ, ಪಾಯ್ಸನ್ ಆಡ್ ಮಾಡ್ತಾ ಇದೀವಿ, ಆಮೇಲೆ ಅನ್ವಾಂಟೆಡ್ ಥಿಂಗ್ಸ್ ಅನ್ನ ನಾವು ಕ್ರಿಯೇಟ್ ಮಾಡಿಕೊಂಡು ನಮ್ಮ ಯೂನಿಟ್ಗೆ ಯೂಸ್ ಮಾಡಿಕೊಂಡು ಅದನ್ನ ಯೂಸ್ ಮಾಡ್ಕೋತಾ ಇಲ್ಲ, ಒಂದ್ ಸ್ವಲ್ಪ ದಿನ ಆದ ನಂತರ ಬಿಸಾಕ್ತಾ ಇದೀವಿ. ಸೊ ಎವ್ರಿವೇರ್ ಈಸ್ ಲ್ಯಾಂಡ್ ಮೊದ್ಲಕ್ ಹೆಂಗಿತ್ತು ಹಂಗಿಲ್ಲ ಈ ಸದ್ಯ. ದೇರ್ ಆರ್ ಲಾಟ್ ಆಫ್ ಥಿಂಗ್ಸ್ ಆಡೆಡ್, ದೇರ್ ಇಸ್ ನೋ ಎ ಪ್ಲೇಸ್, ಪ್ಯೂರ್ ಸಾಯಿಲ್ ಸಿಗಂಗೇ ಇಲ್ಲ ಅಂತ ಪರಿಸ್ಥಿತಿ ಬಂದೈತಿ. ಎಲ್ಲಾನು ಇಂಟೆನ್ಸಿವ್ ಅಗ್ರಿಕಲ್ಚರ್ ಮಾಡ್ತಾ ಇದೀವಿ, ಪೆಸ್ಟಿಸೈಡ್ಸ್ ಆಡ್ ಮಾಡ್ತಾ ಇದೀವಿ, ಕೆಮಿಕಲ್ಸ್ ಆಡ್ ಮಾಡ್ತಾ ಇದೀವಿ. ಸೊ ಹೋಲ್ ಲಿಥೋಸ್ಪಿಯರ್ ಇಸ್ ಡಿಸ್ಟರ್ಬ್. ಅಂಡ್ ರಿಗಾರ್ಡಿಂಗ್ ಹೈಡ್ರೋಸ್ಪಿಯರ್, ಒಂದ್ ನದಿ ಮೂಲ ಸ್ವಚ್ಛ ಇಲ್ಲ. ಒಂದು ನದಿ, ಹಲೋ, ನದಿ ಮೂಲಗಳು ಸ್ವಚ್ಛ ಇಲ್ಲ, ಕೆರೆ ಕಟ್ಟೆಗಳು ಸ್ವಚ್ಛ ಇಲ್ಲ, ಹಳ್ಳದಾಗಿಂತ ನೀರು ಕುಡಿಬೇಕು ಕುಡಿಬಾರ್ದು ಅಂತನ್ನುವಂತ ಪರಿಸ್ಥಿತಿ ಬಂದೈತಿ. ರಿಗಾರ್ಡಿಂಗ್ ಬಯೋಸ್ಪಿಯರ್ ತಗೊಂಡ್ರೆ ನ್ಯಾಚುರಲ್ ಸ್ಪೀಸೀಸ್ ಆರ್ ಎಕ್ಸ್ಟಿಂಕ್ಟ್ ಆಗ್ತಾ ಇದಾವು. ಅನ್ವಾಂಟೆಡ್ ಯಾವ ಸ್ಪೀಸೀಸ್ ಪಾಪ್ಯುಲೇಷನ್ ಕಡಿಮೆ ಇರಬೇಕಾಗಿತ್ತು ಅವೆಲ್ಲ ಪಾಪ್ಯುಲೇಷನ್ ಜಾಸ್ತಿ ಆಗ್ತಾ ಇದಾವು. ಮಿಡತೆ, ಲೋಕಸ್ಟ್, ವೈರಸಸ್, ಡಿಸೀಸಸ್, ದೀಸ್ ಪಾಪ್ಯುಲೇಷನ್ ಶುಡ್ ಬಿ ಅಂಡರ್ ಕಂಟ್ರೋಲ್ ಇನ್ ನ್ಯಾಚುರಲ್ ವೇ. ಅವು ನೆಸೆಸರಿ, ದೇ ಆರ್ ಪಾರ್ಟ್ ಆಫ್ ದ ಎನ್ವಿರಾನ್ಮೆಂಟ್, ಬಟ್ ದೇ ಶುಡ್ ನಾಟ್ ಕ್ರಿಯೇಟ್ ಹೆವಾಕ್ ಆರ್ ಮಲ್ಟಿಪ್ಲಿಕೇಶನ್ ಅಷ್ಟು ಆಗಬಾರ್ದಾಗಿತ್ತು. ಬಟ್ ನಾವು ನ್ಯಾಚುರಲ್ ಸೈಕಲ್ ನ ಬ್ರೇಕ್ ಮಾಡಿದ್ದಕ್ಕೆ ದೇರ್ ಪಾಪ್ಯುಲೇಷನ್ ಇನ್ಕ್ರೀಸ್. ಸೊ ದೀಸ್ ಆರ್ ಆಲ್ ಥ್ರೆಟ್ಸ್ ಟು ದ ಎನ್ವಿರಾನ್ಮೆಂಟ್. ಈ ಥ್ರೆಟ್ಸ್ ಇಂಡಿಕೇಟರ್ಸ್, ದೇರ್ ಆರ್ ಸಮ್ ಇಂಡಿಕೇಶನ್ ತಿಳ್ಕೊಳ, ಬಹಳ ಡೀಪ್ ಹೋಗೋದು ಬೇಡ. ಅವಕ್ಕೆಲ್ಲ ಕೆಮಿಕಲ್ ಏನ್ ಕೆಮಿಕಲ್ ಏನಂತ ಹೇಳಿ, ಗುಡ್ ಎನ್ವಿರಾನ್ಮೆಂಟ್, ಬ್ಯಾಡ್ ಎನ್ವಿರಾನ್ಮೆಂಟ್, ಸಿಂಪಲ್ ಎಕ್ಸಾಂಪಲ್ಸ್. ನೀವು ನಿಮ್ ಊರಾಗಿರ್ರಿ, ನಿಮ್ ಮನೆ ಸುತ್ತಲ ಸೊಳ್ಳೆಗಳ ಜಾಸ್ತಿ ಹಾರಾಡಕತ್ತು ಅಂದ್ರೆ ಎನ್ವಿರಾನ್ಮೆಂಟ್ ಕೆಟ್ಟೈತೆ ಅಂತ ಅರ್ಥ. ಅದ್ರ ಬದಲಿ ಜೇನ್ ನೋಣ ಹಾರಾಡಕತ್ತಿತ್ತು, ಬಟರ್ಫ್ಲೈಸ್ ಹಾರಾಡಕತ್ತಿದ್ದು ಅಂದ್ರೆ ಇಟ್ ಇಸ್ ಯು ಥಿಂಕ್ ದಟ್ ಯುವರ್ ಎನ್ವಿರಾನ್ಮೆಂಟ್ ಈಸ್ ಇಂಪ್ರೂವ್ಡ್. ನೀವು ಬರೇ ಕಾಗೆ ಹದ್ದು ನೋಡಿದ್ರಿ ಅಂತಂದ್ರೆ ಎನ್ವಿರಾನ್ಮೆಂಟ್ ಹಾಳಾಗಿದೆ ಅಂತ ಅರ್ಥ. ಅದ್ರ ಬದಲಿ ನೀವು ಕೋಗಿಲೆ, ನವಿಲು, ಪ್ಯಾರಡೈಸ್ ಬರ್ಡ್ಸ್ ಆತರ ನೋಡಿದ್ರೆ ಇಟ್ ಇಂಡಿಕೇಟ್ಸ್ ದಟ್ ಎನ್ವಿರಾನ್ಮೆಂಟ್ ಈಸ್ ಇಂಪ್ರೂವಿಂಗ್. ನೀವು ಹಳದಾಗ ನೀರು ಕುಡಿದ್ರೆ ಪ್ಯೂರ್ ಇತ್ತಂದ್ರೆ ಎನ್ವಿರಾನ್ಮೆಂಟ್ ಈಸ್ ಗುಡ್. ಇಫ್ ಇಟ್ ಈಸ್ ನಾಟ್ ಪೊಟೇಬಲ್, ಸೊ ಥಿಂಕ್ ದಟ್ ಯುವರ್ ಎನ್ವಿರಾನ್ಮೆಂಟ್ ಈಸ್ ಲಾಸ್ಟ್.
ನೀರು ಮಳೆ ಬಂದ ನಂತರ ನೀರು ಹರಿದು ಶುದ್ಧವಾದ ನೀರು ಹೊಂಟಿತ್ತಂದ್ರೆ ಲ್ಯಾಂಡ್ ಈಸ್ ಗುಡ್. ಅದು ಕಲುಷಿತಗೊಂಡಿತ್ತು, ಬಹಳ ಕೆಂಪಾಗಿತ್ತು, ಬಹಳಷ್ಟು ಮಣ್ಣು ಅದರೊಳಗೆ ಬರ್ತಾ ಇತ್ತಂದ್ರೆ ಲ್ಯಾಂಡ್ ಯೂಸ್ ನಾಟ್ ಲ್ಯಾಂಡ್ ಯೂಸ್ ಸರಿ ಇಲ್ಲ ಅಂತ ಅರ್ಥ. ದೀಸ್ ಆರ್ ಸಿಂಪಲ್ ಇಂಡಿಕೇಟರ್ಸ್. ನೀವು ಹೊರಗೆ ಮನೆಯವರು ನಿಂತರೆ ಒಳ್ಳೆ ತಂಗಾಳಿ ಬಂತು, ಒಳ್ಳೆ ಸುವಾಸನೆ ಬಂತಂದ್ರೆ ಇಟ್ಸ್ ಅ ಗುಡ್ ಎನ್ವೈರನ್ಮೆಂಟ್. ಕೆಟ್ಟ ವಾಸನೆ ಬರಾಕತ್ತಂದ್ರೆ ಇಟ್ ಇಸ್ ಅ ವೆರಿ ಬ್ಯಾಡ್ ಎನ್ವೈರನ್ಮೆಂಟ್. ದೀಸ್ ಆರ್ ಸಿಂಪಲ್ ಅಂಡ್ ನೋಟಿಸೇಬಲ್ ಥಿಂಗ್ಸ್ ಆಫ್ ದ ಎನ್ವೈರನ್ಮೆಂಟ್. ನಿಮಗೆ ಎಲ್ಲಿ ಜಾಸ್ತಿ ಹೊತ್ತು ಇರಕ್ ಆಕೈತಿ, ದಟ್ಸ್ ಅ ಗುಡ್ ಎನ್ವೈರನ್ಮೆಂಟ್. ಇಫ್ ಯು ಫೀಲ್ ಐ ಶುಡ್ ಸ್ಟೇ ಹಿಯರ್ ಸಮ್ ಮೋರ್ ಟೈಮ್ ಅಂತೇಳಿ ಅನ್ನುವಂತ ಪ್ಲೇಸ್ ಇತ್ತಂದ್ರೆ ದಟ್ಸ್ ಅ ಗುಡ್ ಎನ್ವೈರನ್ಮೆಂಟ್. ಇಲ್ಲಿಂದ್ರೆ ಯಾವಾಗ ಓಡ್ಲಪ್ಪ ಅಂತ ಅನ್ನೋಂಗಿತ್ತಂದ್ರೆ ದಟ್ಸ್ ಅ ಬ್ಯಾಡ್ ಎನ್ವೈರನ್ಮೆಂಟ್. ಸೊ ದೀಸ್ ಆರ್ ವೆರಿ ಸಿಂಪಲ್ ಅಂಡ್ ವೆರಿ ಗುಡ್ ಇಂಡಿಕೇಟರ್ಸ್ ಆಫ್ ದ ಎನ್ವೈರನ್ಮೆಂಟ್ ಸ್ಟೇಟಸ್. ಸೊ ಈಗ ನೀವು ನಿಮ್ಮ ಮನೆ ಸುತ್ತಮುತ್ತಲ ನೀವು ಇರುವಂತ ವಾತಾವರಣ ನೀವು ಇದ್ರಾಗ ತಿಳ್ಕೊರಿ, ನಿಮ್ದು ಎನ್ವೈರನ್ಮೆಂಟ್ ಗುಡ್ ಐತೋ ಬ್ಯಾಡ್ ಐತೋ ಅನ್ನೋದು ನೀವೇ ಡಿಸೈಡ್ ಮಾಡ್ಬೇಕು. ಇಟ್ ಇಸ್ ಅಪ್ ಟು ಯು. ಸೊ ಇವನ್ ಇನ್ ಹೌಸ್ ವಿ ಆರ್ ನಾಟ್ ಮೇಂಟೈನಿಂಗ್ ಗುಡ್ ಎನ್ವೈರನ್ಮೆಂಟ್. ಅನ್ನೆಸೆಸರಿ ನಾವು ಸೋ ಮೆನಿ ಥಿಂಗ್ಸ್ ಅಡಾಪ್ಟ್ ಮಾಡ್ಕೊಂಡ್ವಿ, ಮನೆಯೊಳಗೆ ಜಗಣ ಇರಂಗಿಲ್ಲ ಸಾಮಾನು ಇಡಕ್ಕೆ. ಅಂಡ್ ಆಲ್ ದೋಸ್ ಸಿಂಥೆಟಿಕ್ ಥಿಂಗ್ಸ್ ದೇ ಎಮಿಟ್ ಎ ಗ್ಯಾಸ್. ನ್ಯಾಚುರಲ್ ಬಿಲ್ಡಿಂಗ್ ಮೆಟೀರಿಯಲ್ ಯೂಸ್ ಮಾಡ್ರಿ ಮನೆ ಕಟ್ಟಕ್ ಅಂತ ಹೇಳೋದು, ಅದೇ ಕಟ್ಟಿಗೆ ಕಲ್ಲು ಅಥವಾ ಇಂಥದ್ದು ಮಾಡಿದ್ರೆ ಬೊಂಬು ಗ್ರಾಸ್ ಇದನ್ನೆಲ್ಲ ಯೂಸ್ ಮಾಡಿ ಕಟ್ಟಿದ್ರೆ ದೇ ವೋಂಟ್ ಎಮಿಟ್ ಎನಿಥಿಂಗ್. ಬಟ್ ಇಫ್ ಯು ಇಂಟ್ ಪಿ ಒ ಪಿ ಹಾಕಿದೆ, ಅದನ್ನ ಹಾಕಿದೆ, ಟೈಲ್ಸ್ ಹಾಕಿದೆ, ಪ್ಲಾಸ್ಟಿಕ್ ಚೇರ್ ಹಾಕಿದೆ, ಕುಷನ್ ಹಾಕ್ಸಿದೆ, ಸೋಫಾಕ್ಕೆ, ಅವೆಲ್ಲ ದೇ ಎಮಿಟ್ ಎ ಪಾಯ್ಸನಸ್ ಗ್ಯಾಸಸ್. ನೀವು ಆ ಮನೆಯೊಳಗಿದ್ರೆ ಸೂನರ್ ಆರ್ ಲೇಟರ್ ಬೌನ್ ಟು ಗೆಟ್ ಡಿಸೀಸ್. ಸೊ ನೇಚರ್ ಯಾವ್ದನ್ನು ಕೆಟ್ ಪ್ರೊವೈಡ್ ಮಾಡಿಲ್ಲ, ಬಟ್ ನಾವು ಅದನ್ನ ಸಿಂಥೆಟಿಕ್ ಮಾಡಿ ಆರ್ಟಿಫಿಷಿಯಲ್ ಥಿಂಗ್ಸ್ ಮಾಡಿಕೊಂಡು ನಮ್ಮ ಲೈಫ್ ಸ್ಟೈಲ್ ಚೇಂಜ್ ಮಾಡಿಕೊಂಡು ಇರುವುದ್ರಲ್ಲಿಂದ್ರ. ಸೊ ಎನ್ವೈರನ್ಮೆಂಟ್ ಈಸ್ ನಾಟ್ ಓನ್ಲಿ ಗಿಡ ಮರ ಗುಡ್ಡ ನೀರು ಅಂತಲ್ಲ, ರೈಟ್ ಫ್ರಮ್ ಹೋಮ್ ರೈಟ್ ಫ್ರಮ್ ಅವರ್ ಹೆಲ್ತ್ ಡೇ ಟು ಡೇ ಯೂಸ್ ಲಿಂತ್ರ ನಮ್ದು ಎನ್ವೈರನ್ಮೆಂಟ್ ಸ್ಟಾರ್ಟ್ ಆಗುತ್ತೆ. ಸೊ ಎವ್ರಿಥಿಂಗ್ ಈಸ್ ಎ ಪಾರ್ಟ್ ಆಫ್ ದ ಎನ್ವೈರನ್ಮೆಂಟ್. ಸೊ ಪೊಲ್ಯೂಷನ್ ಈಸ್ ದ ಫಸ್ಟ್ ಥ್ರೆಟ್. ಸೆಕೆಂಡ್ ಬಂದು ಡಿಗ್ರೇಡೇಷನ್. ಡಿಗ್ರೇಡೇಷನ್ ಅಂದ್ರೆ ನಾವು ಒಂದ್ ಕತಿ ಕೇಳಿರ್ಬೋದು, ಬಂಗಾರದ ಮೊಟ್ಟೆ ಇಡುವಂತ ಕೋಳಿ ಇದು, ಅದನ್ನ ಕೋಳಿನೇ ಕೊಯ್ಯಕ್ ಹೋಗ್ತೀವಲ್ಲ, ಹಂಗೆ ವಿ ವಾಂಟ್ ಎವ್ರಿಥಿಂಗ್ ಮೋರ್ ಎವ್ರಿಥಿಂಗ್ ಫಾಸ್ಟ್. ಸೊ ಡಿಗ್ರೇಡೇಷನ್ ಅಂದ್ರೆ ಇದ್ದದನ್ನ ಹಾಳು ಮಾಡ್ಕೊಳ್ಳೋದು. ಆಲ್ ಅವರ್ ಫಾರೆಸ್ಟ್ ಆರ್ ಡಿಗ್ರೇಡೆಡ್, ಆಲ್ ಅವರ್ ವಾಟರ್ ಸೋರ್ಸಸ್ ಆರ್ ಡಿಗ್ರೇಡೆಡ್ ಡ್ಯೂ ಟು ಓವರ್ ಯೂಸ್. ಆಲ್ ಲ್ಯಾಂಡ್ ಈಸ್ ಡಿಗ್ರೇಡೆಡ್ ಡ್ಯೂ ಟು ಇಂಟೆನ್ಸಿವ್ ಅಗ್ರಿಕಲ್ಚರ್. ಆಲ್ ಡಿಗ್ರೇಡೇಷನ್ ಅಂದ್ರೆ ಎಕ್ಸಿಸ್ಟಿಂಗ್ ಸ್ಟೇಟಸ್, ಅದಕ್ಕೊಂದು ಕೆಪಾಸಿಟಿ ಇರ್ತದೆ ಸರ್ವ್ ಮಾಡಕ್ಕೆ, ಆ ಕೆಪಾಸಿಟಿನ ನಾವು ಕಡಿಮೆ ಮಾಡೋದಕ್ಕೆ ಡಿಗ್ರೇಡೇಷನ್ ಅಂತೀವಿ. ಅಂಡ್ ದೇರ್ ವಿಲ್ ಬಿ ಸಮ್ ಥ್ರೆಶೋಲ್ಡ್ ಪಾಯಿಂಟ್ ಬಿಯಾಂಡ್ ವಿಚ್ ಇಟ್ ಕೆನಾಟ್ ಬಿ. ಮೋಸ್ಟ್ ಆಫ್ ದ ಡಿಗ್ರೇಡೇಷನ್ಸ್ ವಿ ಕ್ಯಾನ್ ಹೀಲ್ ದಟ್, ವಿ ಕ್ಯಾನ್ ರಿಕವರ್ ದಟ್ ಬೈ ಅವರ್ ನಮ್ದು ಆಕ್ಷನ್ ಚೇಂಜ್ ಮಾಡಿದ್ರೆ ವಿ ಕ್ಯಾನ್ ರಿಕವರ್ ದ ಡಿಗ್ರೇಡೇಷನ್ ಆರ್ ಡ್ಯಾಮೇಜ್ ಡನ್ ಬೈ ಅವರ್ ಸಮ್. ಬಟ್ ದೇರ್ ಆರ್ ಸಮ್ ಥ್ರೆಶೋಲ್ಡ್ ಪಾಯಿಂಟ್ಸ್ ಬಿಯಾಂಡ್ ವಿಚ್ ಇ ಕೆನಾಟ್ recover the things. ಆ ತರ ಆಗುತ್ತೆ. ಸೊ ಡಿಗ್ರೇಡೇಷನ್ ಈಸ್ ದ ಸೆಕೆಂಡ್ ಮೇಜರ್ ಥ್ರೆಟ್ ಟು ದ ಎನ್ವೈರನ್ಮೆಂಟ್. ಅಂಡ್ ದ ಥರ್ಡ್ ಥ್ರೆಟ್ ಈಸ್ ಮ್ಯಾನಿಪುಲೇಷನ್. ಮ್ಯಾನಿಪುಲೇಷನ್ ಅಂದ್ರೆ ನೀವು ಜೆನೆಟಿಕಲಿ ಯು ವಾಂಟ್ ಟು ಕ್ರಿಯೇಟ್ ಸಮಥಿಂಗ್ ವಿಚ್ ಈಸ್ ನಾಟ್ ಅಲೌಡ್ ಬೈ ದ ನೇಚರ್, ಯು ವಾಂಟ್ ಟು ಕ್ರಿಯೇಟ್ ಸಮಥಿಂಗ್. ಲೈವ್ ಎಕ್ಸಾಂಪಲ್ ನಿಮ್ ಕಣ್ಮುಂದನೆ ಇದೆ, ಕೊರೋನಾ ಇಟ್ ಸೆಲ್ಫ್ ಈಸ್ ಎ ಜೆನೆಟಿಕಲಿ ಎಂಜಿನಿಯರ್ಡ್ ವೈರಸ್ ಅಂತ ಹೇಳ್ತಾ ಇದ್ದಾರೆ. ಸೊ ಜೆನೆಟಿಕಲಿ ಎಂಜಿನಿಯರ್ಡ್ ಪ್ಲಾಂಟ್ಸ್ ಯೂಸ್ ಮಾಡ್ತಾ ಇದೀವಿ, ಹೈಬ್ರಿಡ್ಸ್ ಯೂಸ್ ಮಾಡ್ತಾ ಇದೀವಿ. ಸೊ ವಿ ವಾಂಟ್ ಟು ಮ್ಯಾನಿಪುಲೇಟ್, ವಿ ವಾಂಟ್ ಟು ರಿವರ್ ಈ ಕಡೆ ಹರಿಯೋ ರಿವರ್ ಈ ಕಡೆ ತರ್ಬೇಕಂತ ಮಾಡ್ತೀವಿ, ಈ ಕಡೆ ಹರಿಯೋ ರಿವರ್ ಈ ಕಡೆ ತರ್ಬೇಕಂತ ಮಾಡ್ತೀವಿ. ಸೊ ವಿ ವಾಂಟ್ ಟು ಮ್ಯಾನಿಪುಲೇಟ್ ದ ನೇಚರ್. ಸೊ ದಟ್ ಈಸ್ ಅಗೇನ್ ಎ ಥ್ರೆಟ್ ಟು ದ ಎನ್ವೈರನ್ಮೆಂಟ್. So manipulation which is not permitted by natural, this thing, unnatural things ena madak hodrunu, that is a threat to the environment. So neevu iga
ಅಂದ್ರೆ ಆ ಸಿಚುವೇಶನ್ ಎಲ್ಲಿಗೆ ಹೋಗ್ತೈತಂದ್ರೆ ಫೇಸ್ಬುಕ್ ನಾಗೆಲ್ಲ ಬರ್ತೈತೆ ಥಿಂಕ್ ಇಫ್ ಇಟ್ ಈಸ್ ನಾಟ್ ಪಾಸಿಬಲ್ ಇಫ್ ಇಟ್ ಈಸ್ ನಾಟ್ ಅವೈಲೇಬಲ್ ಥಿಂಕ್ ಏರ್ ಈಸ್ ನಾಟ್ ಅವೈಲೇಬಲ್ ಥಿಂಕ್ ಫುಡ್ ಈಸ್ ನಾಟ್ ಅವೈಲೇಬಲ್ ಸೊ ಏನೇನು ಗಂಭೀರ ಸಿಚುವೇಶನ್ ಐತಿ ಅಂತ ಅವ್ರು ಇಮ್ಯಾಜಿನ್ ಮಾಡಿ ತೋರಿಸ್ತಾರೆ ಫೇಸ್ಬುಕ್ ನಾಗೆ ಥಿಂಕ್ ಇಫ್ ವಾಟ್ ಹ್ಯಾಪನ್ಸ್ ಅಂತ ನಾಳೆ ನಮಗೆ ಈ ಎನ್ವಿರಾನ್ಮೆಂಟ್ ರಿವರ್ಸ್ ಮಾಡಿಕೊಂಡು ನಮಗೆ ಸಿಗುವಂತ ಫುಡ್ಡು ಶೆಲ್ಟರು ಮಟೀರಿಯಲ್ಲು ಏರು ಇವೆಲ್ಲ ಸಿಗದೆ ಹೋದ್ರೆ ನಮ್ಮ ಲೈಫ್ ಏನಾಕೈತಿ ಅನ್ನೋದನ್ನ ಒಂದ್ ಸ್ವಲ್ಪ ಯೋಚನೆ ಮಾಡುವಂತ ದಿವಸ ಇವತ್ತು. ಒಂದು ಆಕ್ಸಿಜನ್ ತಗೊಳಕ್ಕೆ ಎಷ್ಟು ಕಷ್ಟ ಪಡ್ತಾ ಇದೀವಿ ಅನ್ನೋದು ನಮ್ಗೆಲ್ಲ ಗೊತ್ತು. ನೇಚರ್ ಹ್ಯಾಸ್ ಗಿವನ್ ಸೋ ಮಚ್ ಅಬಂಡೆಂಟ್ ಆಕ್ಸಿಜನ್, ಸೊ ವಿ ಆರ್ ಯೂಸಿಂಗ್ ಇಟ್, ವಿ ಆರ್ ರೆಡ್ಯೂಸಿಂಗ್ ದ ಪರ್ಸೆಂಟೇಜ್ ಆಫ್ ಆಕ್ಸಿಜನ್, ವಿ ಹ್ಯಾವ್ ಡಿಟೀರಿಯೇಟೆಡ್ ಇಟ್ಸ್ ಕ್ವಾಲಿಟಿ ಎಲ್ಲ ಮಾಡಿಕೊಂಡು ಹಂಗೆ ಮಾಡ್ಕೊತಾ ಹೋದ್ರೆ ನಾಳೆ ಆಕ್ಸಿಜನ್ ಸಿಗಲ್ಲ. ಡೆಲ್ಲಿ ಒಳಗೆ ತಮ್ಗೆ ಗೊತ್ತು, ಡೆಲ್ಲಿ ಒಳಗೆ ಎವ್ರಿ ಡೇ ಪೇಪರ್ನಾಗ ಬರ್ತಾ ಇದೆ ಏರ್ ಈಸ್ ನಾಟ್ ಫಿಸಿಬಲ್ ಟು ರೆಸ್ಪೈರ್ ಅಂತ. ಏರ್ ಈಸ್ ನಾಟ್ ಗುಡ್ ಯಾಕಂದ್ರೆ ಪೊಲ್ಯೂಟೆಂಟ್ಸ್ ಎಡಿಷನ್ ಹ್ಯಾಸ್ ಬಿಕಮ್ ಸೋ ಮಚ್. ಈಗೇನ್ರ ಡೆಲ್ಲಿ ಒಳಗೆ ಮಂದಿ ಇದಾರ ಅಂತಂದ್ರೆ ಇನ್ನೊಂದು 5-6 ವರ್ಷ ಹೋಗಿದ್ರೆ ಅಲ್ಲಿ ಅವನು ಇರಕ್ ಫಿಟ್ ಇರಲಿಲ್ಲ ಥ್ಯಾಂಕ್ಸ್ ಟು ಲಾಕ್ಡೌನ್. ಲಾಕ್ಡೌನ್ ಆಗಿದ್ರಲ್ಲಿಂದ್ರ ಸಾಕಷ್ಟು ಟ್ರಾಫಿಕ್ ಕಡಿಮೆ ಆಗಿ ಅದು ಕಡಿಮೆ ಆಗಿ ಇನ್ಫ್ಯಾಕ್ಟ್ ನೇಚರ್ ಹ್ಯಾಸ್ ಇಂಪ್ರೂವ್ಡ್ ಇನ್ ಲಾಕ್ಡೌನ್. ದೇರ್ ಆರ್ ಸೋ ಮೆನಿ ಎಕ್ಸಾಂಪಲ್ಸ್ ಇದಾವ, ಭಾಳ ಸೈಂಟಿಸ್ಟ್ ಹೇಳ್ತಾ ಇದಾರೆ ವೆದರ್ ಕೊರೋನಾ ಇಸ್ ದೇರ್ ಆರ್ ನಾಟ್, ಇಟ್ ಈಸ್ ಬೆಟರ್ ಟು ಲಾಕ್ಡೌನ್ 2-3 months ಒನ್ಸ್ ಇನ್ ಇಯರ್ ಅಂತ ಹೇಳ್ತಾ ಇದಾರೆ, ಜಸ್ಟ್ ಟು ಕಂಟ್ರೋಲ್ ದ ಡ್ಯಾಮೇಜ್ ಟು ದ ಎನ್ವಿರಾನ್ಮೆಂಟ್. ಸೊ ದಿಸ್ ಇಸ್ ರಿಗಾರ್ಡಿಂಗ್ ಥ್ರೆಟ್ಸ್ ಟು ದ ಎನ್ವಿರಾನ್ಮೆಂಟ್. ಸೊ ನೆಕ್ಸ್ಟ್ ಬರೋಣ ರೋಲ್ ಆಫ್ ದ ಯೂತ್ಸ್ ಇನ್ ಎನ್ವಿರಾನ್ಮೆಂಟ್ ಅಂತ ಬರ್ತೈತಿ. ಸರ್ ಸರ್ ಈ ನೇಚರ್ ಅಂತ ಕೊರೋನಾ ಹೋದ್ಮೇಲೂ ನೇಚರ್ ಸಲುವಾಗಾದ್ರೂ ಲಾಕ್ಡೌನ್ ಮಾಡ್ಬೋದಲ್ಲ ಸರ್, ನೇಚರ್ ಉಳಿಬೇಕಂತ? ಇಲ್ಲ, ಮಾಡ್ಬೇಕು, ಅದನ್ನ ಮಾಡ್ಬೇಕಂತ ಬಹಳಷ್ಟು ಮಂದಿ ಎನ್ವಿರಾನ್ಮೆಂಟಲಿಸ್ಟ್ ಆರ್ ಅವ್ರಿಗೆ ಸೊಲ್ಯೂಷನ್ ಗೊತ್ತಿರ್ಲಿಲ್ಲ ಎಷ್ಟು ದಿನ ಹೆಂಗೆ ಕಂಟ್ರೋಲ್ ಮಾಡ್ಬೇಕು ಅಂತ ಹೇಳಿ. ಯಾರು ಜನಕ್ಕೆ ಕೇಳಿದ್ರು ಮಾಡಂಗಿಲ್ಲ, ನೀವು ಆಡ್ ನಂಬರ್ಸ್ ಒಂದ್ ದಿನ ಹೊಡ್ರಿ, ಈವನ್ ನಂಬರ್ಸ್ ಒಂದ್ ದಿನ ಹೊಡ್ರಿ, ಈ ತರ ಎಲ್ಲ ಸೊಲ್ಯೂಷನ್ಸ್ ಇದ್ದು. ಬಟ್ ಕೊರೋನಾ ಹ್ಯಾಸ್ ಗಿವನ್ ಎ ಬ್ಯೂಟಿಫುಲ್ ಸೊಲ್ಯೂಷನ್. ನೋಬಡಿ ಹ್ಯಾಡ್ ಥಾಟ್ ಆಫ್ ಲಾಕ್ಡೌನ್ ಇಂಗ್ ದಿಸ್ ಥಿಂಗ್. ಸೊ ಈ ಸೊಲ್ಯೂಷನ್ ನಾವು ಯೂಸ್ ಮಾಡ್ಲೇಬೇಕು. ಏನ್ ನಥಿಂಗ್, ಒನ್ಸ್ ಇನ್ ಎ ಇಯರ್ ಒಂದ್ ತಿಂಗಳ ಮನೆಗೆ ಕುಂದ್ಕೊಂಡ್ರೆ ಏನೋ, ದೇರ್ ಇಸ್ ನಥಿಂಗ್ ಹಾರ್ಮ್. ಸೊ ಪಾಸಿಟಿವ್ ಟೀಚಿಂಗ್ಸ್ ಆರ್ ಪಾಸಿಟಿವ್ ಲೆಸನ್ಸ್ ಫ್ರಮ್ ದ ಕೊರೋನಾ ಆರ್ ಗುಡ್. ಸೊ ಇದನ್ನ ಲಾಕ್ಡೌನ್ ಮಾಡ್ಬೇಕು ಅಂತ ನಮ್ಮ ಒತ್ತಾಯ. ನೋಡೋಣ ಅಂತ ಗೌರ್ಮೆಂಟ್ ತಮ್ಮವರೆಲ್ಲ ಇದನ್ನ ಮಾಡಿದ್ರೆ, ನೀವೆಲ್ಲ ಯೂತ್ಸ್ ಅದಿರಲ್ಲ, ಅದಕ್ಕೆ ನೀವು ನಾಳೆ ಫೋರ್ಸ್ ಮಾಡಿದ್ರೆ ಮಾಡಿದ್ರು ಮಾಡಬಹುದು. ದಟ್ ಇಸ್ ದೇರ್. ಸೊ ದಟ್ ಇಸ್ ಆಮೇಲೆ ಬಹಳ ಮಂದಿ ಏನಂತಿರ್ತೈತೆ, ಎಲ್ಲೋ ಪೊಲ್ಯೂಷನ್ ಆಯ್ತು, ಎಲ್ಲೋ ಇದಾಯ್ತು, ನಮಗೇನ್ ಸಂಬಂಧ ಇಲ್ಲ ಅಂತ ಅನ್ನೋದು ಬಹಳಷ್ಟು ಮಂದಿಗೆ ಇದೆ. ಎನ್ವಿರಾನ್ಮೆಂಟ್ ನಮ್ ಸಬ್ಜೆಕ್ಟ್ ಅಲ್ಲ, ಯಾರೋ ಫಾರೆಸ್ಟ್ ಆಫೀಸರ್ ನೋಡ್ಕೋತಾರೆ, ಯಾರೋ ಎನ್ವಿರಾನ್ಮೆಂಟ್ ಆಫೀಸರ್ ನೋಡ್ಕೋತಾರೆ, ನಮ್ ಸಬ್ಜೆಕ್ಟ್ ಅಲ್ಲ ಅಂತ ಬಹಳಷ್ಟು ಮಂದಿಯೊಳ ಮಿಸ್ಕನ್ಸೆಪ್ಷನ್ ಇದೆ. ಅದು ನಿಮ್ ಯೂತ್ಸ್ ಮೈಂಡ್ ಹತ್ರ ಹೋಗ್ಬೇಕು. ಸೊ ಅದ ಸೈಬರ್ದ ಒಂದು ಫೇಮಸ್ ಕೋಟ್ ಇದೆಲ್ಲ, ಅದು ಯಾರು ಸಂಬಡಿ ಎಲ್ಸ್ ವಿಲ್ ಕಮ್ ಅಂಡ್ ಸೇವ್ ದ ಪ್ಲಾನೆಟ್ ಅಂತಾಳೆ. ಆತರ ಬಹಳಷ್ಟು ಮಂದಿ ಮೈಂಡ್ ನೊಳಗಿದೆ. ನೀವು ಎನ್ವಿರಾನ್ಮೆಂಟ್ ಪಾರ್ಟ್ ಅಂಡ್ ಯು ಹ್ಯಾವ್ ಸೋ ಮಚ್ ರೆಸ್ಪಾನ್ಸಿಬಿಲಿಟೀಸ್ ಡ್ಯೂಟೀಸ್ ಟುವರ್ಡ್ಸ್ ಎನ್ವಿರಾನ್ಮೆಂಟ್ ಪ್ರೊಟೆಕ್ಷನ್. ಅಪಾರ್ಟ್ ಫ್ರಮ್ ದಟ್ ಅದರ್ವೈಸ್ ಇಟ್ ಈಸ್ ನಾಟ್ ಎ ಬರ್ಡನ್ ಟು ಯು. ನೀವು ಎನ್ವಿರಾನ್ಮೆಂಟ್ ಡ್ಯಾಮೇಜ್ ಮಾಡಿದ್ರೆ ಯು ವಿಲ್ ಸಫರರ್, ಯು ಆರ್ ಸಫರರ್. ಎಷ್ಟು ಮಂದಿ ಎಲ್ಲ ಎಷ್ಟು ಈಗ ಎವ್ರಿ ಡೇ ಲೈಫ್ನೊಳಗ ಸಫರ್ ಆಗ್ತಾ ಇದೆ, ಅತಿವೃಷ್ಟಿ ಬರ್ತಾ ಇದೆ, ಅನಾವೃಷ್ಟಿ ಬರ್ತಾ ಇದೆ. ದೀಸ್ ಆರ್ ಡೈರೆಕ್ಟ್ ಎಫೆಕ್ಟ್ಸ್ ಆಫ್ ದ ಕ್ಲೈಮೇಟ್ ಚೇಂಜ್. ನಿಮ್ಮಲ್ಲಿ ಫಾರ್ಮರ್ಸ್ ಮಕ್ಕಳು ಬಹಳ ಜನ ಇರ್ಬೋದು, ಫಾರ್ಮರ್ಸ್ ಪರಿಸ್ಥಿತಿ ಏನಾಗ್ತಾ ಇದೆ, ಫುಡ್ ಪ್ರೊಡಕ್ಷನ್ ಎಲ್ಲಿಗೆ ಹೋಗಿದೆ, ಫುಡ್ ಪ್ರೊಡಕ್ಷನ್ ಎಷ್ಟು ಕಡಿಮೆ ಆಗಿದೆ, ಆಮೇಲೆ ಅನ್ಎಂಪ್ಲಾಯ್ಮೆಂಟ್ ಜಾಸ್ತಿ ಆಗ್ತಾ ಇದೆ, ಹೆಲ್ದಿ ಕಂಜಿನಿಯಲ್ ಜೀವನ ಸಿಗ್ತಾ ಇಲ್ಲ ಯಾರಿಗೂ. ಸೊ ಆಲ್ ದೀಸ್ ಥಿಂಗ್ಸ್ ಆರ್ ಡೈರೆಕ್ಟ್ಲಿ ರಿಲೇಟೆಡ್ ಟು ಯು. ಯು ಅಂದ್ರೆ ಯಾರೋ ಹ್ಯೂಮನ್ ಬೀಯಿಂಗ್ ಮಾಡ್ತಾರೆ, ನಮ್ಮಲ್ಲಿ ಏನ್ ಜಟ ಇದೆ, ಹ್ಯೂಮನ್ ಬೀಯಿಂಗ್ಸ್ ಆರ್ ಸೋ ಮೆನಿ, ಹಂಗೆ ಹಿಂಗೆ ಅಂತ ಗೊತ್ತಿದೆ.
we are human beings and it is our and yours responsibility. So we should not be ignorant about idu ena global circumstances. ಆಸ್ಟ್ರೇಲಿಯಾದ ಒಳಗೆ ಫಾರೆಸ್ಟ್ ಸುಟ್ರೆ ನನಗೇನಾಗೋದು, ಇಥಿಯೋಪಿಯಾದೊಳಗೆ ಫೆಮೈನ್ ಬಂದ್ರೆ ನನಗೇನಾಗೋದು, ಎಲ್ಲೋ ಔಟ್ ಬ್ರೇಕ್ ಪೆಂಡಮಿಕ್ ಔಟ್ ಬ್ರೇಕ್ ಆದ್ರೆ ನಮಗೇನಾಗೋದು ಅಂತ ಹೇಳಿ ನೋಡಿ. ಚೈನಾಲಿಂದ ವೈರಸ್ ಬರಕ್ಕೆ ಆರ್ಲಿ 4 to 5 months ಬರ್ ಇನಫ್. ಯಾವುದೇ ಕಾರ್ನರ್ ಆಫ್ ದ ಅರ್ತ್ ಒಳಗೆ ಏನೇ ಆದ್ರೂ ಅದು ನಮಗೆ ಎಫೆಕ್ಟ್ ಮಾಡಕ್ಕೆ ಸೂನರ್ ಆರ್ ಲೇಟರ್ ಇಟ್ ಈಸ್ ಗೋಯಿಂಗ್ ಟು ಅಫೆಕ್ಟ್ ಅಸ್. ಸೊ ವಿ ಶುಡ್ ನಾಟ್ ಬಿ ಇಗ್ನೋರೆಂಟ್ ಅಂಡ್ ಇಗ್ನೋರೆನ್ಸ್ ಈಸ್ ನಾಟ್ ಎಕ್ಸ್ಕ್ಯೂಸ್ ಯು ನೋ ಆಲ್ ದಟ್. So everybody has a role, not only youth, not only seniors, every human being has a role to protect environment. Protect martivi anta now protector alla, nam salvagi protect maadkobek aste. Environment no how to get healed na helidala agare jaste aradidare nimma eliminate maadtati adu heal akate adra bage eno thondre illa. Now earth protect maartini aa protect maartini dodda, we are not herculean task alla adu. We want to protect ourselves, we want to survive in the environment. So environment bagge nam sub contribution irbeku, responsibilities irbeku, that is role of adra bagge helak tam helidar. So youth's role dolage first bartate regarding environment. One concept is there, think globally, act locally ಅಂತ ಹೇಳ್ತಾರೆ. ಸೊ ಗ್ಲೋಬಲ್ ಥಿಂಕ್ ಮಾಡೋದು, ಗ್ಲೋಬಲ್ ಎವರೇಜಸ್ ನೋಡ್ರಿ ಎಷ್ಟು ಪೊಲ್ಯೂಷನ್ ಆಗಿದೆ ಎಷ್ಟು ಇದಾಗಿದೆ ಅಂತೇಳಿ. ಸೊ ಆಕ್ಟ್ ಲೋಕಲಿ ಅಂಡ್ ಆಕ್ಟ್ ಇಂಡಿವಿಜುವಲಿ. ಇದ್ರೊಳಗೆ ಅವ್ರು ಮಾಡ್ತಾರೆ ಇವ್ರು ಮಾಡ್ತಾರೆ ಅಂತಿಲ್ಲ, ಎವ್ರಿಬಡಿ ಶುಡ್ ಆಕ್ಟ್ ಅಂಡ್ ಅಕಾರ್ಡಿಂಗ್ ಟು ಯುವರ್ ಲೋಕಲ್ ನೀಡ್. ಅಂದ್ರೆ ನಿಮ್ಮಷ್ಟಕ್ಕೆ ನೀವು ಕಾಂಟ್ರಿಬ್ಯೂಷನ್, ನಿಮ್ಮಷ್ಟಕ್ಕೆ ನೀವು ಸೆಲ್ಫ್ ಕಂಟ್ರೋಲು, ಸೆಲ್ಫ್ ಡಿಸಿಪ್ಲಿನ್ ಇದ್ರೆ ದೇರ್ ವಿಲ್ ಬಿ ಲಾಟ್ ಆಫ್ ಕಾಂಟ್ರಿಬ್ಯೂಷನ್ ಫಾರ್ ದ ಎನ್ವಿರಾನ್ಮೆಂಟ್ ರಿವೈವಲ್. ಸೊ ಯೂತ್ಸ್ ಏನ್ ಮಾಡ್ಬೋದು ಅಂತಂದ್ರೆ, ಯೂತ್ಸ್ ಏನ್ ಮಾಡ್ಬೋದು ಅಂತಂದ್ರೆ ಮಾಡೋದನ್ನ ಬಹಳ ಫಾಸ್ಟ್ ಮಾಡ್ಬೇಕು. ಈಗ ಬಹಳ ಟೈಮ್ ಇಲ್ಲ, ಮುಂದೆ ನೋಡ್ಕೊಳಂತ ಹೋಗ್ರಿ, ನಾಳೆ ಇಂದ್ರ ಮಾಡೋಣ, ಆಮೇಲೆ ಮುಂದಿನ ವರ್ಷದಿಂದ ಮಾಡೋಣ ಅಂತಿಲ್ಲ. ಫ್ರಮ್ ಟುಡೇ ಆನ್ವರ್ಡ್ಸ್ ಯು ಹ್ಯಾವ್ ಟು ಡೂ ದಟ್. ಆಲ್ ದ tips, you most of us, you know the tips regarding to clean the environment and idu ella nimge gottide adanne nan punaruchara maartene aste. So one is the major thing you can do is a protection revival of the sites, land elli natural sites irtavo, ಎಲ್ಲಿ ಬಹಳಷ್ಟು ಭೂ ಪ್ರದೇಶ ಇರ್ತೈತಿ ಅಲ್ಲಿ ನೇಚರ್ ಲ್ಯಾಂಡ್ ಆಸ್ ಇಟ್ ಈಸ್ ಇಡಕ್ಕೆ, ಅಥವಾ ಈ ಮೊದಲಕ್ಕೆ ಯಾವ ಲ್ಯಾಂಡ್ ಯೂಸ್ ಪ್ಯಾಟರ್ನ್ ಆಗಿತ್ತು ಹಂಗೆ ಇಡಕ್ಕೆ ಪ್ರಯತ್ನ ಮಾಡಬೇಕು. ದಟ್ ಇಸ್ ದ ಫಸ್ಟ್ ಥಿಂಗ್. ಅನ್ನೆಸೆಸರಿ ಯೂಸ್ ಆಫ್ ಲ್ಯಾಂಡ್ಸ್, ಅನ್ನೆಸೆಸರಿ ಡಿಗ್ಗಿಂಗ್, ಅನ್ನೆಸೆಸರಿ ಏನೇ ಮಾಡಿದೆ, ಸೈಟ್ ಮಾಡಿದೆ, ಮನೆ ಕಟ್ಟಿದೆ, ಹೊಲ ಮಾಡಿದೆ, ಇಂಥವೆಲ್ಲ ಆದಷ್ಟು ಕಡಿಮೆ ಮಾಡಬೇಕು. ಲ್ಯಾಂಡ್ ನ್ಯಾಚುರಲ್ ಪ್ಯಾಟರ್ನ್ ಏನಿತ್ತು ಮೊದಲ ಗುಡ್ ಇತ್ತ ಗುಡ್ಡ ಇರಕ್ಕೆ ಬಿಡಬೇಕು, ಕೆರಿ ಇತ್ತ ಕೆರಿಯಾಗಿ ಇರಕ್ ಬಿಡೋದು, ಆತರ ಬಿಡಬೇಕು. ದಟ್ ಇಸ್ ಫಸ್ಟ್ ಪ್ರೊಡಕ್ಷನ್. ವಿ ಶುಡ್ ನಾಟ್ ಡಿಗ್ರೇಡ್ ದಟ್ ಲ್ಯಾಂಡ್, ಎಕ್ಸಿಸ್ಟಿಂಗ್ ಸಿಚುವೇಶನ್ ಅನ್ನ ಮೇಂಟೈನ್ ಮಾಡಬೇಕು, ಸಾಧ್ಯ ಆದರೆ ಅದನ್ನ ಇಂಪ್ರೂವ್ಮೆಂಟ್ ಮಾಡಬೇಕು. ದಟ್ ಇಸ್ ವಾಟ್ ಈಸ್ ಡನ್ ಇನ್ ಕರಡದೊಡ್ಡಿ. ಕರಡದೊಡ್ಡಿ ಒಳಗೆ ಲ್ಯಾಂಡ್ ಇತ್ತು, ವೇಸ್ಟ್ ಲ್ಯಾಂಡ್ ಇತ್ತು, ದೇರ್ ಆರ್ ಲಾಟ್ ಆಫ್ ಥ್ರೆಟ್ಸ್ ಫಾರ್ ಎನ್ಕ್ರೋಚ್ಮೆಂಟ್, ಅದನ್ನ ಭೂ ಕಬಳಿಕೆ ಮಾಡಬೇಕು ಅಂತಿತ್ತು. ಅಟ್ ರೈಟ್ ಟೈಮ್ದಾಗೆ ಸಾಹೇಬರು ಇನ್ಫಾರ್ಮೇಶನ್ ಕೊಟ್ಟು ವೃಕ್ಷಾಭಿಯಾನ ಸಮಿತಿಯಿಂದ ಅಲ್ಲೊಂದು ಏನಾದರೂ ಆ ಸೈಟ್ ಕನ್ಸರ್ವ್ ಮಾಡಬೇಕು ಅಂತಂದಕ್ಕೆ ನಾವೊಂದು ಕರಡ ದೊಡ್ಡಿಯೊಳಗೆ ಆಕ್ಷನ್ ವೃಕ್ಷಾಭಿಯಾನ ಟೀಮ್ಲಿಂದ ಅಲ್ಲೊಂದು ಅರಣ್ಯ ಸೃಷ್ಟಿಯಾಯಿತು. ಸೊ ಆಲ್ ನ್ಯಾಚುರಲ್ ಸೈಟ್ ಶುಡ್ ಬಿ ಪ್ರೊಟೆಕ್ಟೆಡ್, ರಿವೈವಲ್ ಆಗಬೇಕು, ಪ್ರೊಟೆಕ್ಷನ್ ಆಗಬೇಕು. ಇದರೊಳಗೆ ನಿಮ್ಮ ಯೂತ್ ರೋಲ್ಸ್ is very important. You should challenge if somebody want to divert the land for other purposes other than natural, yara disturb madakatre, you should challenge that, you should question that. It should major yakandre alli natural agi existing irthaithe adan protect madodu ellaru duty.
ಸೊ ಸೆಕೆಂಡ್ ಥಿಂಗ್ ಈಸ್ ಕನ್ಸರ್ವೇಶನ್ ಆಫ್ ಕಮ್ಯುನಿಟಿ ಏರಿಯಾಸ್. ನಿಮ್ಮಲ್ಲಿ ಎಲ್ಲೆಲ್ಲಿ ಕಮ್ಯುನಿಟಿ ಏರಿಯಾಸ್ ಇರ್ತಾವಲ್ಲ, ಏ ಇದು ನನ್ನ ಸ್ವಂತ ಜಮೀನಪ್ಪ ನಾ ಏನಾರ ಮಾಡ್ಕೋತೀನಿ ಅಂತಾರೆ ಯಾರು ಓನರ್ ಹೇಳಿದರೆ. ಬಟ್ ಕಮ್ಯುನಿಟಿ ಲ್ಯಾಂಡು, ಸರ್ಕಾರದ ಲ್ಯಾಂಡು, ಅಥವಾ ನಿಮ್ಮ ಓಣಿ ಒಳಗೆ ಇರುವಂತ ಒಂದು ಗಾರ್ಡನ್ ಏರಿಯಾ, ಆಲ್ ದೋಸ್ ಏರಿಯಾ ಶುಡ್ ಬಿ ಪ್ರೊಟೆಕ್ಟೆಡ್. ಇಟ್ ಶುಡ್ ನಾಟ್ ಬಿ ಮಿಸ್ಯೂಸ್ಡ್. ಇಟ್ ಶುಡ್ ಬಿ ರಿವೈವ್ಡ್ ಬೈ ಪ್ಲಾಂಟಿಂಗ್ ಅಂಡ್ ಆಲ್ ದೋಟ್. ಒಂದು ನ್ಯಾಚುರಲ್ ಸೈಟ್ಸ್, ಎರಡನೇದು ಕಮ್ಯುನಿಟಿ ಏರಿಯಾ ಬಗ್ಗೆ ಜಾಸ್ತಿ ಗಮನ ಕೊಡ್ರಿ. ಅಂಡ್ ದರ್ ಇಸ್ ಯುವರ್ ರೋಲ್, ಯು ಕಾಂಟ್ರಿಬ್ಯೂಟ್ ಸಮಥಿಂಗ್ ಟು ದ ಕಮ್ಯುನಿಟಿ ಏರಿಯಾ. ಮೂರನೇದಂದ್ರೆ ಪಾರ್ಟಿಸಿಪೇಷನ್ ಮಾಡೋದು ಎಲ್ಲ ಆಕ್ಟಿವಿಟೀಸ್ನೊಳಗೆ, ಅಫಾರೆಸ್ಟೇಷನ್ ಒಳಗೆ, ಕನ್ಸರ್ವೇಷನ್ ಒಳಗೆ, ಕ್ಲೀನಿಂಗ್ ಒಳಗೆ, ಆಮೇಲೆ ಪ್ಲಾಂಟೇಷನ್ ಒಳಗೆ ವಾಲಂಟಿಯರಿಂಗ್ ಮಾಡೋದು. ದಿಸ್ ಈಸ್ ವೆರಿ ಇಂಪಾರ್ಟೆಂಟ್. ಯುವರ್ ಪಾರ್ಟಿಸಿಪೇಷನ್ ಇನ್ ಎನ್ವಿರಾನ್ಮೆಂಟಲ್ ಆಕ್ಟಿವಿಟೀಸ್ ಈಸ್ ವೆರಿ ಇಂಪಾರ್ಟೆಂಟ್. ಆಲ್ ಯು ಮಸ್ಟ್ ಪಾರ್ಟಿಸಿಪೇಟ್ ಫಾರ್ ಯುವರ್ ಬೆಟರ್ ಫ್ಯೂಚರ್, ಫಾರ್ ಯುವರ್ ಪ್ರೊಜೆಕ್ಟ್ಸ್. ನೀವು ಅದನ್ನು ಮಾಡಲೇಬೇಕು ವಾಲಂಟರಿ ಆಗಿ. ಯಾವುದೇ ಎನ್ವಿರಾನ್ಮೆಂಟ್ ಕೆಲಸ ಇರಲಿ, ಮನಸ್ಸು ಬಿಚ್ಚಿ ಸಪೋರ್ಟ್ ಮಾಡ್ರಿ, ನೀವು ಪಾರ್ಟಿಸಿಪೇಟ್ ಮಾಡ್ರಿ ಎಲ್ಲದರೊಳಗು. ಮೂರನೇದ್ದು ಅಂಡ್ ದ ಮೋಸ್ಟ್ ಮೇಜರ್ ಥಿಂಗ್ ಈಸ್ ಕನ್ಸಂಪ್ಷನ್. ಹ್ಯೂಮನ್ ನೇಚರ್ ಈಸ್ ಎ ಹ್ಯೂಮನ್ ಈಸ್ ಎ ಕನ್ಸ್ಯೂಮರ್, ಪ್ರೊಡ್ಯೂಸರ್ ಇಲ್ಲೇ ಇಲ್ಲ, ವಿ ಆರ್ ಮೇಜರ್ ಕನ್ಸ್ಯೂಮರ್. ಬಟ್ ರಿಸ್ಪಾನ್ಸಿಬಿಲಿಟಿ ಎನ್ವಿರಾನ್ಮೆಂಟ್ ಈಸ್ ಡೈರೆಕ್ಟ್ಲಿ ಪ್ರೊಪೋರ್ಷನಲ್ ಟು ದ ವೇ ಯು ಕನ್ಸ್ಯೂಮ್. ದ ಕ್ವಾಲಿಟಿ ಅಂಡ್ ಕ್ವಾಂಟಿಟಿ ಆಫ್ ಯುವರ್ ಕನ್ಸಂಪ್ಷನ್ ಈಸ್ ಡೈರೆಕ್ಟ್ಲಿ ಡಿಪೆಂಡೆಂಟ್ ಆನ್ ಎನ್ವಿರಾನ್ಮೆಂಟ್ ಅಂಡ್ ಯುವರ್ ಹೆಲ್ತ್. ಕನ್ಸ್ಯೂಮರಿಸಮ್ ಈಸ್ ಹೆವಿ ಆಗಿದೆ. ಮೊದಲೇ ಮಹಾತ್ಮ ಗಾಂಧಿ ಹೇಳ್ತಿದ್ರು, ಹಳ್ಳಿಗಳೇ ನಮ್ಮ ದೇಶದ ಬೆನ್ನೆಲುಬು, ಅವೇ ಅವು ಸ್ವರಾಜ್ಯ ಆಗಬೇಕು, ಇಂಡಿಪೆಂಡೆಂಟ್ ಆಗಬೇಕು, ಎಲ್ಲ ಲೋಕಲ್ ಮಟೀರಿಯಲ್ಸ್ ಅನ್ನು ಯೂಸ್ ಮಾಡಬೇಕು, ಅಲ್ಲಿ ಏನ್ ಬೆಳೀತಾರೆ ಅದನ್ನೇ ತಿನ್ಬೇಕು. ಅಲ್ಲಿ ಮೊದಲೇ ಅಬಂಡನ್ಸಿ ಇತ್ತು, ಹಳ್ಳಿಯೊಳಗೆ ಯಾವುದಕ್ಕೂ ಸಿಟಿಯೊಳಗೆ ಹೋಗಿ ತರೋದು ಯಾವುದೋ ಹಾರ್ಡ್ಲಿ ಫ್ಯೂ ಥಿಂಗ್ಸ್ ದೇ ಯೂಸ್ ಟು ಪರ್ಚೇಸ್ ಫ್ರಮ್ ದ ಸಿಟಿ, ಎವ್ರಿಥಿಂಗ್ ದೇ ಯೂಸ್ ಟು ಗ್ರೋ ದೇರ್ ಓನ್ಲಿ. ಅಲ್ಲಿ ಏನ್ ಅವೈಲೇಬಲ್ ಇತ್ತು ಅದನ್ನೇ ಮಾಡ್ಕೊಂಡು ತಿಂತಿದ್ರು. ಆಲ್ ಕಲ್ಚರ್, ಅವರ್ ಕಲ್ಚರ್ ವೈಸ್ ಡೆವಲಪ್ಡ್ ಲೈಕ್ ದಟ್, ವಿ ಆರ್ ನಾಟ್ ಡಿಪೆಂಡೆಂಟ್ ಆನ್ ಎನಿಬಡಿ. ಬಟ್ ಈಗ ಕನ್ಸ್ಯೂಮರಿಸಮ್ ಹೆಚ್ಚಾಗಿ ಬೈಯಿಂಗ್, ಕೊಳ್ಳು ಉಪಾಕತನ ಅಂತಂದೇವಲ್ಲ, ಅದೇ ಹೆಚ್ಚಾಗಿ ವಿ ಆರ್ ಮೇಕಿಂಗ್ ಸಾದಾ ಸಣ್ಣ ಅಂಗಡಿ ಹೊಂಟು ಶಾಪಿಂಗ್ ಮಾಲ್ಸ್ ಆಗ್ತಾ ಇದಾವು. ಬಿಜಾಪುರ್ನ ಮೊದ್ಲಕ್ ಒಂದ್ ಕಾರ್ ಶೋರೂಮ್ ಇತ್ತು, ಎಲ್ಲ ಈಗ ಹತ್ತತ್ ಕಾರ್ ಶೋರೂಮ್ ಆಗಿದಾವು. ಒಂದ್ ಮನೆ ಮುಂದೆ ಹತ್ತತ್ ಕಾರ್ ನಿಂದಿರ್ತಾ ಇದಾವು. ಅಂಡ್ ಎವ್ರಿಬಡಿ ವಾಂಟ್ ಟು ಬಿಲ್ಡ್ ಎ ಗುಡ್ ಹೌಸ್. ಅವ್ರ ರಿಕ್ವೈರ್ಮೆಂಟ್ ಕಿತನ ಒಂದ್ ನಾಲ್ಕು ರೂಮ್ ಹೆಚ್ಚಿಗೆ ಇರ್ಲಿ ಅಂತಾಳೆ, ನಮ್ ರಿಕ್ವೈರ್ಮೆಂಟ್ ಕಿತನ ಫರ್ನಿಚರ್ ಹೆಚ್ಚಿಗೆ ಇರ್ಲಿ ಅಂತಾಳೆ. ನಮ್ಗೆ ಹಾಕೊಳಕ್ ಒಂದ್ ನಾಲ್ಕೈದು ಜೊತೆ ಬಟ್ಟೆ ಇದ್ರೆ ಸಾಕು, ಒಂದ್ ಹತ್ತು ಜೊತೆ ಬಟ್ಟೆ, ಐವತ್ತು ಜೊತೆ ಬಟ್ಟೆ ಇರ್ಲಿ ಅಂತಾಳೆ. ಎವ್ರಿಥಿಂಗ್ ಈಸ್ ವಿ ಆರ್ ಓವರ್ ಕನ್ಸ್ಯೂಮಿಂಗ್. ದಟ್ ಕನ್ಸಂಪ್ಷನ್ ಈಸ್ ಡೈರೆಕ್ಟ್ಲಿ ಹಾರ್ಮಿಂಗ್ ದ ಎನ್ವಿರಾನ್ಮೆಂಟ್. ಸೊ ನಿಮ್ಗೆ ಏನ ಬೇಕಾದ್ರೆ ಥಿಂಗ್ಸ್ ಏನು ಮ್ಯಾಜಿಕ್ ಮಾಡಿ ತರಂಗಿಲ್ಲ, ದೇರ್ ವಿಲ್ ಬಿ ಸಮ್ ಪ್ರೊಡಕ್ಷನ್ ಯೂನಿಟ್ ಇರ್ತೈತಿ, ರಾ ಮಟೀರಿಯಲ್ ಸಂಬಂಧ ಫಾರೆಸ್ಟ್ ಎಕ್ಸ್ಪ್ಲಾಯ್ಟ್ ಆಕೈತಿ, ನ್ಯಾಚುರಲ್ ಲ್ಯಾಂಡ್ ಎಕ್ಸ್ಪ್ಲಾಯ್ಟ್ ಆಕೈತಿ, ಏನೋ ಜಮೀನ್ ಎಕ್ಸ್ಪ್ಲಾಯ್ಟ್ ಆಕೈತಿ, ಅದನ್ನ ಎಕ್ಸ್ಪ್ಲಾಯ್ಟ್ ಮಾಡ್ತಾರೆ, ಪ್ರೊಡಕ್ಷನ್ ಆಕೈತಿ, ಪೊಲ್ಯೂಷನ್ ಆಡ್ ಮಾಡ್ತಾರೆ, ನೀರ್ ಹಾಳು ಮಾಡ್ತಾರೆ, ಜಮೀನ್ ಹಾಳು ಮಾಡ್ತಾರೆ, ಎಲ್ಲ ಮಾಡಿ ಬ್ಯೂಟಿಫುಲ್ ಪ್ಯಾಕೇಜ್ ನೊಳಗೆ ನಿಮ್ಗೆ ತಂದು ಕೊಡ್ತಾರೆ. ಅದ್ರ ಹಿಂದ್ಗಡೆ ಎಷ್ಟು ಹಾಳಾಗಿರ್ತೈತೆ ಅನ್ನೋದು ಯಾವುದೋ ನಿಮ್ಗೆ ಗೊತ್ತಾಗಲ್ಲ. ಶಾಪಿಂಗ್ ಮಾಲ್ನಾಗ ಹೋಗಿ ಸೆಲ್ಫ್ ನೊಳಗೆ ನೋಡಿದ ತಕ್ಷಣ ಏ ವೆರಿ ಬ್ಯೂಟಿಫುಲ್ ಲೆಟ್ಸ್ ಬೈ ದಿಸ್ ಅಂತ ಅನಿಸ್ತೈತೆ. ಬಟ್ ಅದ್ರ ಹಿಂದ್ಗಡೆ ಎಷ್ಟು ಡ್ಯಾಮೇಜ್ ಮಾಡಿರ್ತಾರೆ ಎನ್ವಿರಾನ್ಮೆಂಟ್ಗೆ ಅನ್ನೋದು ತಾವು ಗಮನಿಸಕ್ ಸ್ಟಾರ್ಟ್ ಮಾಡ್ರಿ. ಸೊ ಯು ಬಿಕಮ್ ಅ ರೆಸ್ಪಾನ್ಸಿಬಲ್ ಕನ್ಸ್ಯೂಮರ್, ಎಥಿಕಲ್ ಕನ್ಸ್ಯೂಮರ್. ಎಥಿಕಲ್ ಕನ್ಸ್ಯೂಮರಿಸಮ್ ಅಂತ ಒಂದು ವರ್ಡ್ ಇದೆ, ಎಥಿಕಲ್ ಕನ್ಸ್ಯೂಮರ್ ಆಗ್ರಿ. ದ ಥಿಂಗ್ಸ್ ವಿಚ್ ಆರ್ ಕ್ರಿಯೇಟೆಡ್ ಬೈ ಡಿಸ್ಟ್ರಾಯಿಂಗ್ ದ ಎನ್ವಿರಾನ್ಮೆಂಟ್, ಬೈ ಡಿಸ್ಟ್ರಾಯಿಂಗ್ ದ ಫಾರೆಸ್ಟ್, ಶುಡ್ ಬಿ ಡಿಸ್ಕರೇಜ್ಡ್. ದ ಥಿಂಗ್ಸ್ ವಿಚ್ ಆರ್ ಕ್ರಿಯೇಟೆಡ್ ಬೈ ಕಿಲ್ಲಿಂಗ್ ದ ಎನಿಮಲ್ಸ್, ಕಿಲ್ಲಿಂಗ್ ದ ವೈಲ್ಡ್ ಎನಿಮಲ್ಸ್, ಯಾವಾಗಿರ್ತಾವ ಅದನ್ನು ಡಿಸ್ಕರೇಜ್ ಮಾಡ್ರಿ. ದ ಥಿಂಗ್ಸ್ ವಿಚ್ ಕೆನ್ ನಾಟ್ ಬಿ ರೀಸೈಕಲ್ಡ್, ರೀಯೂಸ್, ಯು ರೆಫ್ಯೂಸ್ ಟು ಬೈ ಸಚ್ ಥಿಂಗ್ಸ್. ಸೊ ದೇರ್ ವಿಲ್ ಬಿ ಡಿಮಾಂಡ್. ನಿಮ್ಗೆ ಗೊತ್ತೈತೆ, ನೀವೆಲ್ಲ ಎಕನಾಮಿಕ್ಸ್ MBA ದವರು. ದ ಮೋರ್ ದ ಡಿಮಾಂಡ್ ದ ಮೋರ್ ವಿಲ್ ಬಿ ದ ಸಪ್ಲೈ. ಸೊ ನಿಮ್ ಡಿಮಾಂಡ್ ಲೆಸ್ ಆದಂಗೆ ಅದ್ರದ್ದು ಡಿಸ್ಕರೇಜ್ ಆದಂಗೆ ಆಗುತ್ತೆ. ದಿಸ್ ಇಸ್ ದ ಬಿಗ್ಗೆಸ್ಟ್ ಥಿಂಗ್ ಯು ಕ್ಯಾನ್ ಕಾಂಟ್ರಿಬ್ಯೂಟ್ ಟು ದ ನೇಚರ್.
ಅನ್ವಾಂಟೆಡ್ ಥಿಂಗ್ಸ್ ಅನ್ನ ಬೈ ಮಾಡಕ್ ಹೋಗ್ಬೇಡ್ರಿ, ಅನ್ವಾಂಟೆಡ್ ಥಿಂಗ್ಸ್ ಅನ್ನ ಕಲೆಕ್ಟ್ ಮಾಡಕ್ ಹೋಗ್ಬೇಡ್ರಿ. ಎಷ್ಟು ಬೇಕು ನಿಮ್ ಸರ್ವೈವಲ್ ಕೇಂಬೇಕೆಲ್ಲ ಮಾಡ್ಕೋರಿ, ಬಟ್ ನಾಟ್ ಗ್ರೀಡಿ ಆಗಕ್ ಹೋಗ್ಬೇಡ್ರಿ. ಆ ಥಿಂಗ್ಸ್ ಇರ್ಲಿ ಈ ಥಿಂಗ್ಸ್ ಇರ್ಲಿ ಅಂತಾಳೆ. ದಿಸ್ ಈಸ್ ಒನ್ ಥಿಂಗ್. ದ ಕನ್ಸಂಪ್ಷನ್ ಬಗ್ಗೆ ಬಹಳ ಹುಷಾರಾಗಿರ್ಬೇಕು. ಅಂಡ್ ದಿಸ್ ಈಸ್ ದ ಮೇಜರ್ ಕಾಂಟ್ರಿಬ್ಯೂಷನ್ ಆಫ್ ದ ಯೂತ್ಸ್. ನಿಮ್ಲಿಂತ ನೀವು ಕನ್ಸ್ಯೂಮರ್, ರೆಸ್ಪಾನ್ಸಿಬಲ್ ಕನ್ಸ್ಯೂಮರ್, ಕಾನ್ಸಿಯಸ್ ಕನ್ಸ್ಯೂಮರ್ ಅಂಡ್ ಎಥಿಕಲ್ ಕನ್ಸ್ಯೂಮರ್ ಆದ್ರೆ 50% ಆಫ್ ದ ಎನ್ವೈರನ್ಮೆಂಟಲ್ ಇಶ್ಯೂಸ್ ಕ್ಯಾನ್ ಬಿ ಸಾಲ್ವ್. ಸೊ ದಿಸ್ ಈಸ್ ಯುವರ್ ಮೇನ್ ಏಮ್. ಸೊ ರೆಡ್ಯೂಸ್ ದ ಕನ್ಸಂಪ್ಷನ್, ರೀಯೂಸ್, ರೀಸೈಕಲ್, ಇದನ್ನೆಲ್ಲ ಮಾಡ್ರಿ. ಎವ್ರಿಥಿಂಗ್ ರೈಟ್ ಫ್ರಮ್ ಅ ಸ್ಮಾಲ್ ಥಿಂಗ್ಸ್ ಹಿಡ್ಕೊಂಡು ಎಲ್ಲಾನು ರೀಸೈಕಲ್ ಮಾಡೋದು, ರೀಯೂಸ್ ಮಾಡೋದು ಮಾಡ್ರಿ. ನೀವು ರೀಯೂಸ್ ಮಾಡಕತ್ರ ಮತ್ತೊಂದು ಹೊಸ ತಗೊಳ್ಳೋದು ಬೇಕಾಗಿಲ್ಲ. ಹಂಗೆ ದ ಇಂಟೆನ್ಷನ್ ಆಫ್ ದಟ್. ಸೊ ನೆಕ್ಸ್ಟ್ ಈಸ್ ಕನ್ಸರ್ವೇಶನ್, ಕನ್ಸರ್ವ್ ಎನರ್ಜಿ, ಕನ್ಸರ್ವ್ ಇದು ಲೈಟ್ ಪುಟ್ ಆಫ್ ಮಾಡ್ರಿ, ಅನ್ನೆಸೆಸರಿ ಟ್ರಾವೆಲ್ ಮಾಡಕ್ ಹೋಗ್ಬಿಡ್ರಿ, ಕಾಲ್ ಪೂರ್ ಮಾಡ್ಕೊರಿ. ಇಬ್ರು ಮೂರು ಮಂದಿ ಒಂದ್ ಗಾಡಿ ಒಳಗೆ ಅಡ್ಡಾಡ್ರಿ, ಒಬ್ಬೊಬ್ರೆ ಒಂದೊಂದ್ ಗಾಡಿ ತಗೊಂಡು ಅಡ್ಡಾಡೋದು, ಫ್ಯೂಯಲ್ ಕನ್ಸಂಪ್ಷನ್ ಮಾಡೋದು ಅಗೇನ್ ಆಡ್ ಟು ದ ಪೊಲ್ಯೂಷನ್. ಕನ್ಸರ್ವೇಶನ್ ಆಫ್ ದ ಎನರ್ಜಿ, ಕನ್ಸರ್ವೇಶನ್ ಈಸ್ ವೆರಿ ಗುಡ್. ನೀವು ಕನ್ಸರ್ವೇಟಿವ್ ಬಿಹೇವಿಯರ್ ಅಡಾಪ್ಟ್ ಮಾಡ್ಕೋರಿ ಲೈಫ್ನೊಳಗೆ. ಆಮೇಲೆ ಆದಷ್ಟು ನ್ಯಾಚುರಲ್ ಥಿಂಗ್ಸ್ ಅನ್ನ ಯೂಸ್ ಮಾಡ್ರಿ. ನ್ಯಾಚುರಲ್ ಥಿಂಗ್ಸ್ ಏನೇನು ಅವೈಲೇಬಲ್ ಇರ್ತಾವೋ, ರೆಡಿಮೇಡ್ ಥಿಂಗ್ಸ್ ಅನ್ನ ಅವಾಯ್ಡ್ ಮಾಡ್ರಿ, ಜಂಕ್ ಫುಡ್ ಅವಾಯ್ಡ್ ಮಾಡ್ರಿ, ವಿಚ್ ಆರ್ ಪ್ಯಾಕೇಜ್ಡ್ ಅಂಡ್ ಆಲ್ ದೀಸ್ ಥಿಂಗ್ಸ್ ಅನ್ನ ಅವಾಯ್ಡ್ ಮಾಡ್ರಿ. ನ್ಯಾಚುರಲ್ ಅದು ಎಷ್ಟು ವೇಸ್ಟ್ ಜನರೇಟ್ ಮಾಡ್ತೈತೆ ಹೇಳ್ರಿ. ಎವ್ರಿ ಡೇ ನಿಮ್ ಮನೆಯಿಂದ ಒಂದೊಂದು ಕ್ಯಾನ್, ಒಂದ್ 50 ಲೀಟರ್ ಕ್ಯಾನ್ ಅಷ್ಟು ವೇಸ್ಟ್ ಜನರೇಟ್ ಆಗ್ತಿರ್ಬೋದು ಅನ್ನಿಸ್ತದೆ ನನಗೆ. ಈಗಿನ ಮಾಡರ್ನ್ ಕನ್ಸಂಪ್ಷನ್ ಇದನ್ನೆಲ್ಲ ಮಾಡಿದ್ರೆ ಪ್ಯಾಕೇಜ್ ಫುಡ್ ಅದೆಲ್ಲ ಮೊದ್ಲೇ ಹೋಗಿದ್ರು, ಒಂದ್ ಚೀಲದ ಕಾಯಿಪಲ್ಲೆ ತರ್ತಿದ್ರು, ಅದು ಕಾಯಿಪಲ್ಲೆದ ವೇಸ್ಟ್ ಹಿಂದ್ ಹಾಕಿದ್ರೆ ಗೊಬ್ಬರ ಹಾಕಿತ್ತು. ಬಟ್ ಈಗ ನೀವು ಸೀಲ್ಡ್ ಟೆಟ್ರಾ ಪ್ಯಾಕ್, 5-year layer ಪ್ಯಾಕ್, 6-layer ಪ್ಯಾಕ್, ಆಲ್ ದೋಸ್ ಥಿಂಗ್ಸ್ ಆರ್ ವೇಸ್ಟ್. ಸೊ ಡಸ್ಟ್ ಬಿನ್, ನಿಮ್ ಬಾಡಿನೂ ಡಸ್ಟ್ ಬಿನ್ ಮಾಡ್ಕೊಳಕ್ ಹೋಗ್ಬಿಡ್ರಿ, ನಿಮ್ ಮನಿನೂ ಡಸ್ಟ್ ಬಿನ್ ಮಾಡಕ್ ಹೋಗ್ಬಿಡ್ರಿ, ಅರ್ಥನು ಡಸ್ಟ್ ಬಿನ್ ಅಂತ ಕನ್ಸಿಡರ್ ಮಾಡ್ಕೋಬಿಡ್ರಿ. ಯು ರೆಡ್ಯೂಸ್ ದ ಬರ್ಡನ್ ಆಫ್ ಡಸ್ಟ್ ಬಿನ್. ಸೊ ಚೇಂಜ್ ಇನ್ ಯುವರ್ ಬಿಹೇವಿಯರ್, ಇನ್ ದಟ್ ವೇ ಯು ಕ್ಯಾನ್ ಕಾಂಟ್ರಿಬ್ಯೂಟ್ ಅ ಲಾಟ್. ಅಂಡ್ ಮಿನಿಮೈಸಿಂಗ್ ಇನ್ಪುಟ್ ನೊಳಗೆ ಮ್ಯಾಕ್ಸಿಮಮ್ ಔಟ್ಪುಟ್ ಬರುವಂತದ್ದು, ಎಫಿಷಿಯನ್ಸಿ ಇನ್ಕ್ರೀಸ್ ಮಾಡುವಂತದ್ದು, ಕ್ರಿಯೇಟಿವ್ ಆಗಿ ವಿಚಾರ ಮಾಡ್ರಿ. ದ ಲೆಸ್ ಯೂಸ್ ಆಗಿರ್ಬೇಕು, ಮೋರ್ ಪ್ರೊಡಕ್ಷನ್ ಆಗಿರ್ಬೇಕು, ಮೋರ್ ಕಂಫರ್ಟ್ ಆಗಿರ್ಬೇಕು, ಎನರ್ಜಿ ಲೆಸ್ ಕನ್ಸಂಪ್ಷನ್ ಆಗ್ಬೇಕು, ಫುಡ್ ಲೆಸ್ ಕನ್ಸಂಪ್ಷನ್ ಆಗ್ಬೇಕು, ಅಥವಾ ಆ ತರ ಒಂದು ಇದನ್ ಮಾಡ್ಕೋಬಹುದು. ಸ್ಮಾಲ್ ಸ್ಮಾಲ್ ಆಕ್ಟ್ಸ್, ಕ್ರಿಯೇಟಿವ್ ಆಕ್ಟ್ಸ್ ಮಾಡ್ರಿ. ಈ ನಿನ್ನೆ ಪೇಪರ್ನಾಗ ಬಂದಿತ್ತು, ಒಬ್ರು ಯಾರೋ ಸಮ್ ಕಾಲೇಜ್ ಗರ್ಲ್ ಇನ್ ಬೆಂಗಳೂರು, ಶಿ ಹ್ಯಾಸ್ ಗಾಟ್ ಅವಾರ್ಡ್, ಓನ್ಲಿ ಕಾಂಟ್ರಿಬ್ಯೂಷನ್ ದಟ್ ಯು ಸರ್ವ್ ಹಾಫ್ ಗ್ಲಾಸ್ ಆಫ್ ವಾಟರ್ ಟು ಇನ್ ದ ಹೋಟೆಲ್ಸ್ ಅಂತ. ಮೊದ್ಲಕ್ಕೆಲ್ಲ ಫುಲ್ ಗ್ಲಾಸ್ ಕೊಡ್ತಿದ್ರು, ಅವ್ರು ಕುಡಿಲಿ ಬಿಡ್ಲಿ ಒಂದ್ ಸಿಪ್ ಕುಡ್ದು ಹಂಗೆ ಇಡ್ತಿದ್ರು, ದಟ್ ನೀರ್ ವೇಸ್ಟ್ ಆಕಿತ್ತು. ಶಿ ಮೇಡೆ ಒಂದ್ ಚಳವಳಿ ಟೈಪ್ ಮಾಡಿ ಹಾಫ್ ಗ್ಲಾಸ್ ಸರ್ವ್ ಮಾಡೋದು, ಜಗ್ ಇಡೋದು, ಅವಶ್ಯಕತೆ ಬಿದ್ರೆ ನೀರ್ ಹಾಕೊಡ್ರಿ. ಫಾರ್ಮಾಲಿಟಿ ಸಂಬಂಧ ಒಂದ್ ಫುಲ್ ಗ್ಲಾಸ್ ಇಟ್ಟೆ, ಅದನ್ನ ಒಂದ್ ಸಿಪ್ ಕುಡಿದು ವೇಸ್ಟ್ ಮಾಡೋದು. ಶಿ ಹ್ಯಾಸ್ ಗಾಟ್ ಅವಾರ್ಡ್. ಸ್ಮಾಲ್ ಸ್ಮಾಲ್ ಆಕ್ಟ್ಸ್. ಸೊ ಲೈಕ್ ಇನ್ನೊಬ್ಬ ಬಾಂಬೆದೊಳಗೆ ಬಂದು ಕೇಳಿದೆ, ಹೀಸ್ ಅ ಪ್ಲಂಬರ್, ಹಿ ಗಿವ್ ಫ್ರೀ ಸರ್ವಿಸ್ ಟು ದ ಪಂಪಿಂಗ್, ಆಲ್ ಲೀಕೇಜಸ್ ಎಲ್ಲೆಲ್ಲಿ ಪೈಪ್ ಲೈನ್ ಇರ್ತಾವೋ ಎಲ್ಲ ಲೀಕೇಜಸ್ ಪ್ಯಾಕ್ ಮಾಡ್ತಾನೆ. ಬೈ ದಿಸ್ ವೇ ಹಿ ಸೇವ್ಡ್ ಮಿಲಿಯನ್ಸ್ ಗ್ಯಾಲನ್ಸ್ ಆಫ್ ವಾಟರ್. ಹಿ ಸರ್ವ್ಸ್ ಫ್ರೀಲಿ ಪ್ಲಂಬಿಂಗ್, ಎಲ್ಲೆಲ್ಲಿ ವಾಟರ್ ಲೀಕೇಜ್ ಇರ್ತೈತಿ, ಗೌರ್ಮೆಂಟ್ ಅದಿರ್ಲಿ ಪ್ರೈವೇಟ್ ಅದಿರ್ಲಿ, ಫ್ರೀ ಸರ್ವಿಸ್ ಕೊಡ್ತಾರೆ. ಆಮೇಲೆ ಯೂಸಿಂಗ್ ಇಂಕ್ ಪೆನ್, ನೀವು ಎಷ್ಟು ನಿಮ್ಮ ಕಾಲೇಜ್ ಹುಟ್ಟಿನೊಳಗೆ ಸರ್ವಿಸ್ ನೊಳಗೆ ಎಷ್ಟು ನೀವು ಪೆನ್ ಯೂಸ್ ಅಂಡ್ ಥ್ರೋ ಮಾಡಿದಿರಿ, ದಟ್ ಆಲ್ ಆಡ್ಸ್ ಟು ದ ಪೊಲ್ಯೂಷನ್. ಯೂಸ್ ಇಂಕ್ ಪೆನ್, ರೀಯೂಸ್ ದಟ್. ಹಿಂಗೆ ಇಂಥ ಎಲ್ಲ ಸ್ಮಾಲ್ ಸ್ಮಾಲ್ ಥಿಂಗ್ಸ್ ಅನ್ನ ಯೂಸ್ ಮಾಡಿಕೊಂಡು ತಮ್ಮ ಕಾಂಟ್ರಿಬ್ಯೂಷನ್ ಅಷ್ಟು ಮಾಡ್ಬೋದು. ಸೊ ದಿಸ್ ಈಸ್ ಇಟ್, ನಾ ಹೇಳ್ಬೇಕಂದದ್ದು ಹೇಳಿದ್ದೀನಿ. ಪಟೇಲ್ ಶೆಟ್ಟಿ ಅವರೇ, ವೆದರ್ ಯು ಲೈಕ್ ಇಟ್ ಇದಾಯ್ತಾ ಇಲ್ಲ. I say that it is an eye opening session for all of us. See, the daily things which you are, you know, simplest simple indicators of, you know, environment, what you have told, it was more impressive for us. I think a very nice sharing of information, sir. And I request on this, you know, occasion, please
share me that information through WhatsApp, sir. At least I can spread this knowledge to most of the people wherever we go. Okay. Okay. Now, at the closing remark, I request Professor B.S. Belagli, sir, to kindly propose a vote of thanks on this occasion to Mahesh Patil, sir. Please, sir. Belagli, sir. Sir, Nandun, just to do. ಈಗ ಯಾರಾದ್ರೂ ಸ್ವಲ್ಪ ಒಂದ್ ಏನಾದ್ರು ಕ್ವಶನ್ಸ್ ಕೇಳೋರು ಕೇಳಿ ಸರ್, ಒಂದ್ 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 5 ನಿಮಿಷ ಕೇಳಿಲ್ಲ ಸರ್, ತೊಂದ್ರೆ ಇಲ್ಲ, ತೊಂದ್ರೆ ಇಲ್ಲ. ಯಾಕಂದ್ರೆ ಈಗ ಕೆಲವೊಂದ್ ಮಂದಿ ಸೆಷನ್ ಇಸ್ ಓಪನ್ ಫಾರ್ ಕ್ವಶನ್ ಅಂಡ್ ಆನ್ಸರ್, ಯು ಕ್ಯಾನ್ ಆಸ್ಕ್ ಕ್ವಶನ್ಸ್ ಟು ಸರ್. ಸ್ಟೂಡೆಂಟ್ಸ್ ಯಾರಾದ್ರೂ ಕ್ವಶನ್ಸ್ ಕೇಳೋರು ಇದ್ರೆ ಕೇಳ್ಬೋದಲ್ಲ ಸರ್. ಸರ್ ನಮಸ್ತೆ, ನನ್ನ ಹೆಸರು ಸುನೀಲ್ ಬಡಿಗಾರ್ ಅಂತ ಸರ್. ಸರ್ ನಮ್ಮೂರಲ್ಲಿ ಅಂದ್ರೆ ಬೋರ್ವೆಲ್ ಬಗ್ಗೆ ಕೇಳಬೇಕಾಗಿತ್ತು ಸರ್. ಅಂದ್ರೆ ನಮ್ಮೂರಲ್ಲಿ ಒಂದ್ ಬೋರ್ವೆಲ್ ಇಂದ ಬೇಸಿಗೆಯಲ್ಲಿ ಊರಿಗೆಲ್ಲ ಒಂದೇ ಬೋರ್ವೆಲ್ ಇಂದ ನೀರು ಸಪ್ಲೈ ಮಾಡ್ತಿದ್ರು. ಆದ್ರೆ ಸಿಟಿಗಳಲ್ಲಿ ಮನೆಗೆ ಒಂದೊಂದು ಬೋರ್ವೆಲ್ ಇದೆ ಸರ್, ಇದ್ರ ಬಗ್ಗೆ ಏನ್ ಹೇಳ್ತೀರಾ ಅಂತ. ಅದೇ ಇದು ನಮ್ಗೆಲ್ಲ ಮೊದ್ಲೇ ಎಚ್ಚೆತ್ಕೊಳಂಗಿಲ್ಲ, ಪಾಠ ಹೊಡೆತ ಬಿದ್ದ ನಂತರ ಪಾಠ ತಲೀತಾ ಇದೀವಿ. ಎಲ್ಲ ಕಡೆ ಅಂಡರ್ಗ್ರೌಂಡ್ ಬೋರ್ವೆಲ್ ಇಂದ್ರ ನೀರ್ ಎಲ್ಲಿಂದ ಬರ್ತೈತಿ? ಅಂಡರ್ಗ್ರೌಂಡ್ ವಾಟರ್ಲಿಂದ ಬರ್ತೈತಿ. ಸೊ ವೆರ್ ಎವರ್ ನ್ಯಾಚುರಲ್ ಸ್ಟ್ರೀಮ್ಸ್, ನ್ಯಾಚುರಲ್ ನಾಲ ಬಾವಿ ಗೀವಿ ಇರ್ಲಾರ್ದಲ್ಲೇ ದಿಸ್ ವಾಸ್ ರೆಕಮೆಂಡೆಡ್. ಬಟ್ ಇದನ್ನ ಇಂಟೆನ್ಸಿವ್ ಆಗಿ ಓವರ್, ನಾ ಅದನ್ನ ಹೇಳೋದು, ಎಲ್ಲಾನು ಓವರ್ ಮಾಡ್ತೀವಿ. ಓವರ್ ಆಗಿದ್ದಕ್ಕೆ ಮನೆಗೆಲ್ಲ ಬೋರ್ ಹಾಕೊಳ್ಳೋಕೆ ಅವಕಾಶ ಇತ್ತು, ಅವಕಾಶ ಹಾಕೊಂಡಿದ್ದಾರೆ. ಈಗೆಲ್ಲ ಆತರ ಮಾಡಿದ್ರೆ ಅಂಡರ್ಗ್ರೌಂಡ್ ವಾಟರ್ ಕಟ್ ಆಯ್ತಂದ್ರೆ ಎಲ್ಲ ಬೋರ್ವೆಲ್ಗಳು ವೇಸ್ಟ್. ಅಂದ್ರೆ ಈಗ ಅದಕ್ಕೊಂದು ಗೈಡ್ಲೈನ್ಸ್ ಮಾಡಿದ್ದಾರೆ ಗೌರ್ಮೆಂಟ್. ಸೊ ಎಲ್ಲೆಲ್ಲಿ ಬೋರ್ವೆಲ್ ಹಾಕ್ಬಾರ್ದು, ಯಾವ ಡಿಸ್ಟ್ರಿಕ್ಟ್ನ ಬೋರ್ವೆಲ್ ಹಾಕ್ಬಾರ್ದು, ಹಾಕಿದ್ರು ಎಷ್ಟು ಡೆಪ್ತ್ ಹಾಕ್ಬೇಕು ಅಂತ ಹೇಳಿ ನೌ ಗೈಡ್ಲೈನ್ಸ್ ಹ್ಯಾಸ್ ಬಿನ್ ಇಶ್ಯೂಡ್. ಆ ಗೈಡ್ಲೈನ್ ಫಾಲೋ ಮಾಡ್ಲಿಲ್ಲ ಅಂದ್ರೆ ಇವನ್ ಯು ಕ್ಯಾನ್ ಕಂಪ್ಲೇನ್ ಅಂಡ್ ದೇರ್ ವಿಲ್ ಬಿ ಸಮ್ ಪಿನಲ್ ಆಕ್ಷನ್ ಅಗೇನ್ಸ್ಟ್ ದಟ್. ಆತರ ಒಂದು ಗೈಡ್ಲೈನ್ಸ್ ಬಂದಿದೆ ಈಗ. Hello sir, one more question is from Pawan Kulkarni. Yes, someone raise hand. Pawan, by name Pawan, please unmute and ask your question. I think one more. Hello. Okay, hello sir. ಸರ್ ಸರ್ ಈ ನನ್ನ ಒಂದು ಸಜೆಷನ್ ಅಂತಂದ್ರೆ, ಈಗ ಸಿಟಿ ಒಳಗ ಆಗಲೇ ನಮ್ಮ ವಿದ್ಯಾರ್ಥಿ ಕ್ವಶನ್ ಕೇಳಿದ್ನಲ್ರಿ ಮಣಿಗೊಂದು ಬೋರ್ವೆಲ್ ಅಂತ ಹೇಳಿ. ಈಗ ಸಿಟಿ ಒಳಗ ಮಣಿಗೆ ಒಂದೊಂದು ಸ್ವಿಮ್ಮಿಂಗ್ ಪೂಲ್ ಇಟ್ಕೊಂಡಿರ್ತಾರ ಸರ್, ಇಡೀ ಒಂದ್ ಹಳ್ಳಿಗೆ ಸಾಕಾಗುವಷ್ಟು ನೀರು ಒಬ್ಬ ಒಂದೇ ಸ್ವಿಮ್ಮಿಂಗ್ ಪೂಲ್ ವೇಸ್ಟ್ ಮಾಡ್ತಿರ್ತಾರ. ಅದಕ್ಕೆ ಸರ್ಕಾರದವರು ಸ್ವಿಮ್ಮಿಂಗ್ ಪೂಲ್ ಎಲ್ಲ ಬ್ಯಾನ್ ಮಾಡಿದ್ರೆ, ಪರ್ಸನಲ್ ಸ್ವಿಮ್ಮಿಂಗ್ ಪೂಲ್ಗಳು. ಅಲ್ಲಲ್ಲ, ಇದೆಲ್ಲ ಯಾಕೆ ಮಾಡ್ತಾ ಇದಾರೆ ಅಂತಂದ್ರೆ, ನಿಮ್ಗೆ ನೀರ್ ಈಸಿಲಿ ಅವೈಲೇಬಲ್ ಆಗ್ತಾ ಇದೆ, ಇಟ್ ಇಸ್ ಎ ಟ್ಯಾಕ್ಸ್ ಆಗ್ತಾ ಇಲ್ಲ ಸರಿಯಾಗಿ. ಇಪ್ಪತ್ ರೂಪಾಯಿ ಕೊಟ್ಟ ಹಂಗ ನೀರಿನ ಬಟ್ಲಿ ತಗೋತಾರೆ, ಹಂಗ 20 ರೂಪಾಯಿ ಪರ್ ಲೀಟರ್ ಮಾಡ್ಲಿ ಎಲ್ಲ ಬಂದಕ್ ಹೋತಾನೆ, ಸ್ವಿಮ್ಮಿಂಗ್ ಪೂಲ್ ತಾನೇ ಬಂದಾಗ್ತವ್ರ ಸರ್. ಒಂದು ಒಂದು ಕಾಸ್ಟ್ ಅಂಡ್ ಈ ಗವರ್ಮೆಂಟ್ ಇಸ್ ಪ್ರೊವೈಡಿಂಗ್ ಯು ಫ್ರೀ, ದಟ್ಸ್ ವೈ ಇಟ್ ಇಸ್ ಹ್ಯಾಪನಿಂಗ್. ಒಂದೇದ್ದು ಎರಡನೇದು ಅನ್ನೆಸೆಸರಿ ಯೂಸ್ ನ ನೀವು ಗೈಡ್ಲೈನ್ಸ್ ಇಶ್ಯೂ ಆಗ್ತಾ ಇದಾವೆ. ಈಗ ಎಲ್ಲ ಕಡೆನು ಸ್ಟ್ರಿಂಜೆಂಟ್ ಆಕ್ಷನ್ ಆಗ್ತಾ ಇದಾವೆ, ಎಸ್ಪೆಷಲಿ ಎನ್ವಿರಾನ್ಮೆಂಟ್ ಡ್ಯಾಮೇಜ್ ಇಸ್ ಮೋರ್ ಇನ್ ಸಿಟೀಸ್ ಈಗ. ಸೊ ದೇರ್ ಆರ್ ಸ್ಟ್ರಿಕ್ಟ್ ಗೈಡ್ಲೈನ್ಸ್ ಆಗ್ತಾ ಇದಾವೆ. ಈಗ ಸದ್ಯ ನೀವು ಬಿಲ್ಡಿಂಗ್ ಕಟ್ಬೇಕಾದ್ರೆ ಅದೆಲ್ಲ ಮುಂಚೆ ಅಷ್ಟು ಕ್ಯಾಶುವಲ್ ಇರ್ತಿತ್ತು, ಯಾರು ವಾಟರ್ ಹಾರ್ವೆಸ್ಟಿಂಗ್ ಅನ್ರಿ, ಪಾರ್ಕಿಂಗ್ ಅನ್ರಿ, ಆತರ ಎಲ್ಲಾನು ಬಹಳಷ್ಟು ಗೈಡ್ಲೈನ್ಸ್ ಈಗ ಚೇಂಜ್ ಆಗಿದಾವ್ ಸಿಟಿ ಒಳಗೆ, ಬಟ್ ಅದು ಸ್ಟ್ರಿಕ್ಟ್ ಆಗಿ ಇಂಪ್ಲಿಮೆಂಟ್ ಆಗುತ್ತೆ ಅಷ್ಟೇ. ಆಮೇಲೆ ಸರ್ ಮನಿಗೆ ಒಂದು ಬೋರ್ ಹಾಕೋಕ್ಕಿಂತಲೂ ಈ ಕಾರ್ಪೊರೇಷನ್ ಕೊಡುವಂತ ನಳಾನೇ ತಗೋಬೇಕು ಎಲ್ಲರೂ ಕಂಪಲ್ಸರಿ, ಆತರ ಮಾಡ್ಬೇಕು. ಆಮೇಲೆ ನೀವು ಹೇಳಿದಾಗೆ ಪ್ರತಿ ಲೀಟರ್ಗೆ ಟ್ಯಾಕ್ಸ್ ಹಾಕ್ಬೇಕು ಅಂದ್ರೆ ಅದು ಕರೆಕ್ಟ್ ಆಗ್ತದೆ ಸರ್. ಆಮೇಲೆ ಸರ್ ನಂದು ಇನ್ನೊಂದು ಡೌಟು, ಈಗ ತಾವು ಮಾತಾಡುವಾಗ ಹೇಳಿದ್ರಿ ಅಗ್ರಿಕಲ್ಚರ್ದಿಂದ ಬಹಳಷ್ಟು ಪೊಲ್ಯೂಷನ್ ಆಗ್ತಾ ಇದೆ, ಯಾಕೆ ನಾನು ನೋಡ್ತಾ ಇದ್ದೆ, ಯಾಕೆ ನಾನು ಒಬ್ಬ ಅಗ್ರಿಕಲ್ಚರ್ ಫ್ಯಾಮಿಲಿಯಿಂದ ಬಂದೀನಿ. ಈ ಸದ್ಯ ನಾನು ನಮ್ಮ ಹೊಲದಾಗ ನಿಂತ ಮಾತಾಡಕತ್ತೀನಿ. ಇಲ್ಲಿ ಎಲ್ಲ ಕೆಮಿಕಲ್ ಫರ್ಟಿಲೈಸರ್ಸ್, ಪೆಸ್ಟಿಸೈಡ್ಸ್ ಇವೆಲ್ಲ ಯೂಸ್ ಮಾಡೋದ್ರಿಂದ ಎಲ್ಲ ವಾಟರ್ ಪೊಲ್ಯೂಷನ್, ಸಾಯಿಲ್ ಪೊಲ್ಯೂಷನ್ ಆಗ್ಲಿಕ್ಕತ್ತದ. ಸರ್ಕಾರ ಇದನ್ನ ಯಾಕೆ ಬ್ಯಾನ್ ಮಾಡ್ತಾರೆ, ಹೆಂಗ್ ಟೊಬ್ಯಾಕೋ ಬ್ಯಾನ್ ಮಾಡಿದಾರಲ್ಲ ಆತರ ಈ ಪೆಸ್ಟಿಸೈಡ್ಸ್ ಬ್ಯಾನ್ ಮಾಡಿಬಿಡ್ಬೇಕು ಸರ್ಕಾರ.
ಪೆಸ್ಟಿಸೈಡ್ಸ್ ಕೆಮಿಕಲ್ ಫರ್ಟಿಲೈಸರ್ಸ್ ಇವೆಲ್ಲ ಬ್ಯಾನ್ ಮಾಡ್ಬೇಕು ಸರ್. ಬಹಳಷ್ಟು ಈಗ ನೀವು ನೋಡಿರ್ಬೇಕು ಪೆಸ್ಟಿಸೈಡ್ಸ್ ಒಳಗೆ ಅದ್ರ ಬಗ್ಗೆ ಸ್ಟಡಿ ಮಾಡ್ಕೊಂಡು ಯಾವ ರೀಕ್ಯಾಲ್ಸಿಟ್ರೆಂಟ್ ಅಂತ ಹೇಳಿ ಇದಾವ ಅಂದ್ರೆ ವಿಚ್ ಕೆನ್ ನಾಟ್, ಆ ಫಾರ್ಮುಲಾನೇ ಚೇಂಜ್ ಆಗಿಲ್ಲ, ಒನ್ಸ್ ಇಟ್ ಈಸ್ ಡನ್ ಆ ಫಾರ್ಮುಲಾ ಕೆನ್ ನಾಟ್ ಬಿ ಬ್ರೋಕನ್. ಆತರ ಆ ಮಟೀರಿಯಲ್ ಏನೇನಾಗ್ತಾ ಇದಾವು, ಆಮೇಲೆ ಎಲ್ಲಕ್ಕೂ ಒಂದು ಲೈಫ್ ಸ್ಪ್ಯಾನ್ ಅಂತ ಇರ್ತೈತೆ ಎಲ್ಲ ಕೆಮಿಕಲ್ಸ್ಗೆ, ಬಟ್ ಕೆಲವೊಂದು ಇನ್ಫಿನೈಟ್ ಲೈಫ್ ಸ್ಪ್ಯಾನ್ ಇದಾವ. ಸೊ ಅದು ಅದು ಎಲ್ಲಿ ಹೋದ್ರು ಅದು ಡ್ಯಾಮೇಜ್ ಆಗಂಗಿಲ್ಲ, ಅದು ಎಂಡೋಸಲ್ಫೋನ್ ವಿಲ್ ರಿಮೇನ್ ಎಂಡೋಸಲ್ಫೋನ್ ಫಾರ್ ಎವರ್. ಅದು ನೆಲದಾಗ ಇರ್ತೈತಿ, ಆಮೇಲೆ ಹುಲ್ಲಿನೊಳಗೆ ಬರ್ತೈತಿ, ಆಮೇಲೆ ಅನಿಮಲ್ಸ್ ತಿಂತಾವು ನಾವು ಕುಡಿತೀವಿ, ಅದರಿಂದ ನೀರು ನಮ್ಮೊಳಗೆ ಬರ್ತೈತಿ. ದಟ್ಸ್ ವೈ ದೇರ್ ಇಸ್ ಅ ಇನ್ಕ್ರೀಸ್ ಆಫ್ ಪೆಸ್ಟಿಸೈಡ್ಸ್ ಇನ್ ಹ್ಯೂಮನ್ ಬಾಡಿ. ಈ ಡಿಸೀಸ್ ಈಗ ನಾ ಹೇಳ್ತಲ್ಲ ಸರಿ, ನನಗೆ ಅನ್ಸ್ತಂದ್ರೆ ಈ ಸರ್ಕಾರ ಇಷ್ಟೆಲ್ಲ ಗೊತ್ತಿದ್ರು ಇದ್ರ ಬ್ಯಾನ್ ಮಾಡ್ತಾ ಇಲ್ಲ, ಯಾಕಂದ್ರೆ ಪೆಸ್ಟಿಸೈಡ್ ಕಂಪನಿಯವರು, ಈ ಸೀಡ್ಸ್ ಕಂಪನಿಯವರು, ಫರ್ಟಿಲೈಸರ್ ಕಂಪನಿಯವರು ಎಲ್ಲ ಸರ್ಕಾರ ಜೊತೆ ಕೂಡ್ಕೊಂಡಿದ್ದು ಏನು ಒಂದು ದೊಡ್ಡ ಮಾಫಿಯಾ ಇದೆ ಅಂತ ಸರ್. ನನಗೆ ದಟ್ ಇಸ್ ಡಿಫರೆಂಟ್ ಇಶ್ಯೂ, ವಿ ಆರ್ ನಾಟ್ ಹಿಯರ್ ಡಿಸ್ಕಸಿಂಗ್ ದಿ ಪೊಲಿಟಿಕಲ್. ಇಲ್ಲ ಇದೆ ಇದೆ, ಬಹಳಷ್ಟು ಬ್ಯಾನ್ ಮಾಡಿದ್ದಾರೆ, ಬಹಳಷ್ಟು ಕಂಟ್ರೀಸ್ ಒಳಗೆ ಪೆಸ್ಟಿಸೈಡ್ಸ್ ಯೂಸ್ ಮಾಡಂಗಿಲ್ಲ, ಬಟ್ ನಮ್ ಕಂಟ್ರಿ ಒಳಗೆ ಅಷ್ಟು ಸ್ಟ್ರಿಂಜೆಂಟ್ ಬಂದಿಲ್ಲ. ಬಹಳಷ್ಟು ಥಿಂಗ್ಸ್ ಎಂಡೋಸಲ್ಫೋನ್ ಬ್ಯಾನ್ ಇದೆ ಆಕ್ಚುಲಿ ಗವರ್ಮೆಂಟ್ ಲಿಂದ್ರೆ, ಬಟ್ ಯು ಸ್ಟಿಲ್ ಇನ್ನ ಅಂಗಡಿ ಓರೇ ಸಿಗ್ತೈತಿ ನಿಮ್ಗೆ ಎಂಡೋಸಲ್ಫೋನ್. ಅದೇ ಸರ್, ಈಗ ನಮ್ಮ ಕರ್ನಾಟಕ ಕೋಸ್ಟಲ್ ಡಿಸ್ಟ್ರಿಕ್ಟ್ಸ್ ಎಲ್ಲ ಎಂಡೋಸಲ್ಫಾನ್ ನಿಂದ ಬಹಳಷ್ಟು ಸಫರ್ ಆಗ್ಯಾವ, ಇವತ್ತಿಗೂ ಸಫರ್ ಆಗ್ಲಿಕ್ಕತ್ತಾವ, ಬಟ್ ದ ಗವರ್ಮೆಂಟ್ ಇಸ್ ನಾಟ್ ಬ್ಯಾನಿಂಗ್ ಇಟ್. ಅದಕ್ಕೆ ಯಾಕಂದ್ರೆ ಈಗೆಲ್ಲ ಅಂಗಡಿ ಸಿಗ್ತದೆ ಸರ್ ಅದು. ಆಯ್ತು ಸರ್, ಇದು ಈಗ ಬಹಳ ಚೆನ್ನಾಗಿ ಮಾಡಿದ್ರಿ, ಈ ತರ ನೀವು ಚಾಲೆಂಜ್ ಮಾಡಕ್ ಕಲತ್ರನೇ ಅದು ಬಂದಾಗೋದು ಅಂತ ಹೇಳ್ತಾ ಇರೋದು ನಾನು. ಆಮೇಲೆ ಸರ್ ನಂದೊಂದು ವಿಚಾರ ಇದೆ ಸರ್, ನಮ್ಮ ಪ್ರಾಂಶುಪಾಲರಿಗೇನು ಕೇಳ್ಕೊತೀನಿ, ತಮ್ಮ ಮುಂದಿನ ವಿಚಾರ ಇಡ್ತೀನಿ. ಈಗ ಒಂದ್ ಯಾವ್ದೋ ಯೂನಿವರ್ಸಿಟಿ ಸರ್, ಒಂದು ಫಾರಿನ್ ಒಳಗೆ ಒಂದ್ ಯೂನಿವರ್ಸಿಟಿ ಅವ್ರಿಗೆ ಒಂದ್ ಪಾಲಿಸಿ ಮಾಡಿದ್ದಾರೆ, ಅಲ್ಲಿ ಬರೋ ಸ್ಟೂಡೆಂಟ್ ಯೂನಿವರ್ಸಿಟಿಗೆ ಅಡ್ಮಿಷನ್ ಮಾಡ್ತಾನಲ್ಲ ಸರ್ ಫಸ್ಟ್ ಇಯರ್, ಅಡ್ಮಿಷನ್ ಮಾಡಿದ ತಕ್ಷಣ ಯೂನಿವರ್ಸಿಟಿ ಕ್ಯಾಂಪಸ್ನಾಗ ಆ ಹುಡುಗ ಒಂದ್ ಗಿಡ ಹಚ್ಚಬೇಕು, ಆ 3 ವರ್ಷ ಅವ್ನ ಅದಕ್ಕೆ ಅದೇ ಹುಡುಗ ನೀರ್ ಹಾಕಿ ಅದನ್ನ ಬೆಳೆಸ್ಬೇಕು, ಅದ್ರ ಫೋಟೋ ತಂದು ತೋರಿಸಿದ್ರೆ ಅವನಿಗೆ ಡಿಗ್ರಿ ಸರ್ಟಿಫಿಕೇಟ್ ಕೊಡ್ತಾರೆ. ಆತರ ಈ ನಮ್ಮ ಕಾಲೇಜ್ ಒಳಗೂ ನಾವು ನಮ್ಮ ಅಡ್ಮಿಷನ್ ತಗೋತಾಗ ಪ್ರತಿ ಹುಡುಗ ಒಂದ್ ಗಿಡ ಹಚ್ಚಕ್ ಹಚ್ಚಿ ಒಂದ್ 3 ವರ್ಷ ಆ ಹುಡುಗಿಗೆ ಅದ್ರ ಕೇರ್ ತಗೊಳ್ದು ಅವ್ ಡ್ಯೂಟಿ ಕೊಡುದು, ಆಮೇಲೆ ಆ ಹುಡುಗನ ನೇಮ್ ಪ್ಲೇಟ್ ಹಾಕಿಬಿಡ್ದ ಆ ಗಿಡಕ್ಕೆ, ನಾಳೆ ಅವ ಯಾವಾಗ ಬಂದಾಗ ಅವ್ರು ಇದು ನಾ ಹಚ್ಚಿದ ಗಿಡ ಅಂತ ಅಗ್ದಿ ಹೆಮ್ಮೆಯಿಂದ ಹೇಳ್ಕೋಬಹುದು. ಆತರ ಬೆಳಗ್ಲಿ ಸರ್, ನಿಮ್ಮಲ್ಲಿಂದ್ರ ಇಂತ ಕ್ರಿಯೇಟಿವ್ ಐಡಿಯಾಸ್ ಬರಬೇಕು ಅಂತ ನಾನು ಕನ್ಕ್ಲೂಷನ್ ಹೇಳಿದ್ದು, ಯು ಹ್ಯಾವ್ ಟು ಮೇಕ್ ಅ ಕ್ರಿಯೇಟಿವ್ ಐಡಿಯಾಸ್ ಟು ಸೇವ್ ಆರ್ ಇಂಪ್ರೂವ್ ಎನ್ವೈರನ್ಮೆಂಟ್. ಅದೇ ಸರ್, ನಮ್ಮ ಇದೊಂದು ತಲೆ ವಿಚಾರ ಬಂದಾಗಂದ್ಮೇಲೆ ಸ್ಟಾಫ್ ಮೆಂಬರ್ ಜೊತೆ ಡಿಸ್ಕಶನ್ ಮಾಡ್ಕೊಂಡು ನೋಡ್ತೀವಿ ಸರ್, ಇದು ಆದಷ್ಟು ಬೇಗ ಇಂಪ್ಲಿಮೆಂಟ್ ಮಾಡೋದಕ್ಕೆ. ಮುರುಗೇಶ್ ಸರ್ ಮಾಡಿ, ಒಳ್ಳೆ ಕಾನ್ಸೆಪ್ಟ್ ಇದೆ ಸರ್, ವಿ ವಿಲ್ ಇನ್ಕಲ್ಕೇಟ್ ಅಂಡ್ ವಿ ವಿಲ್ ಡಿಸ್ಕಸ್ ದಿಸ್ ವಿತ್ ಪ್ರೆಸಿಡೆಂಟ್ ಸರ್. ಓಕೆ ಸರ್, ಮುರುಗೇಶ್ ಸರ್, ಕ್ಯಾನ್ ಐ ರೇಸ್ ಅ ಕ್ವೆಶ್ಚನ್? ಯಾ ಪ್ಲೀಸ್ ಪ್ಲೀಸ್. ಓಕೆ ಸರ್, ಐ ಆಮ್ ಡಾಕ್ಟರ್ ಭಾರತಿ ಫ್ರಮ್ ಎಎಸ್ಪಿ ಫ್ಯಾಮಿಲಿ, ಅಂಡ್ ದಿಸ್ ಕ್ವೆಶ್ಚನ್ ಇಸ್ ರಿಗಾರ್ಡಿಂಗ್ ದ ರಿಲೇಶನ್ಶಿಪ್ ಬಿಟ್ವೀನ್ ಎನ್ವಿರಾನ್ಮೆಂಟ್ ಅಂಡ್ ದ ಕೋವಿಡ್ ಇಯರ್. ಸೊ ದ ಕೋವಿಡ್ ಹ್ಯಾಸ್ ಅ ಪಾಸಿಟಿವ್ ಇಂಪ್ಯಾಕ್ಟ್ ಆನ್ ದ ಎನ್ವಿರಾನ್ಮೆಂಟ್. ಓಕೆ so by COVID this not COVID, it's the lockdown. Okay, we have got the positive impact on environment here. So yes, by the improvement of the environment, can COVID reduces, I mean COVID has been inbuilt, I mean it has been established in the human population, by the improvement in the environment, can COVID reduces, I mean COVID is there in the air or COVID is there in the water, just can you give me the answer for this? ಮೇಡಮ್, ಈಗ ನಿಮ್ ಎಕ್ಸಾಂಪಲ್ ಹೇಳ್ಬೇಕಂದ್ರೆ, ನೀವು ಒಂದ್ ಪ್ಲೇನ್ ನಿಮ್ ಮನಿಯೊಳಗೆ ಒಂದ್ ಕಾರ್ನರ್ ಒಳಗೆ ಒಂದ್ ಸ್ವಲ್ಪ ಸಕ್ರೆ ಹಾಕ್ರಿ, ನೀವು ಮೊದ್ಲೇ ಕಿರ್ಬಿ ಕಾಣಿಸಂಗಿಲ್ಲ, ಬಟ್ ವಿದಿನ್ 10 ಮಿನಿಟ್ಸ್ ಥೌಸಂಡ್ಸ್ ಆಫ್ ಇರ್ಬಿ ಬಂದ್ಬಿಡ್ತಾವಲ್ಲಿ. ಹಂಗೆ ದೇರ್ ಆರ್ ವೈರಸಸ್, ದೇರ್ ಆರ್ ಫಂಗಸ್, ದೇರ್ ಆರ್ ಡಿಸೀಸಸ್ ಆಲ್ ಓವರ್ ಅವರ್ ನಮ್ ಸುತ್ತಮುತ್ತಲ ಇದಾವ, ಎಲ್ಲ ಇರ್ತಾವ. ಓನ್ಲಿ ಥಿಂಗ್ ನಮ್ ವೀಕ್ನೆಸ್ ಆಗೋದಷ್ಟೇ ಕಾಯ್ತಾ ಇರ್ತಾವ, ನಾವ್ ಯಾವಾಗ ವೀಕ್ ಹಾಕಿವೋ ನಮ್ಮ ಮ್ಯಾಗ ಅಟ್ಯಾಕ್ ಮಾಡ್ತಾವ. ಯಾವ್ದೇ ಥಿಂಗ್ ಒಂದ್ ಹಣ್ಣು ಇಡ್ರಿ, ಒಂದಿನ ಬಿಟ್ಟು ಎರಡನೇ ದಿನ ಇಟ್ ಸ್ಟಾರ್ಟ್ಸ್ ಡಿಕೇಯಿಂಗ್. ಡಿಕೇಯಿಂಗ್ ಇಸ್ ನಥಿಂಗ್ ಬಟ್ ಫಂಗಸ್.
ಏರ್ನೊಳಗೆ ವಾಟರ್ ನೊಳಗೆ ನಮ್ ಬಾಡಿ ಒಳಗು ಸಾಕಷ್ಟು ಆರ್ಗನೈಸಮ್ಸ್ ಇದಾವೆ. ಅದರೊಳಗೆ 50% ಬೆನಿಫಿಷಿಯಲ್, 50% ಈ ತರ ಹಾರ್ಮ್ಫುಲ್ ಇರ್ತಾವ. ದಿಸ್ ಈಸ್ ಅಂದ್ರೆ ಯೂಶುವಲಿ ಇನ್ ಎವಲ್ಯೂಷನ್ ಮಾಡಿಫಿಕೇಶನ್ ಮ್ಯೂಟೇಷನ್ ಆಗಕ್ಕೆ 60 to 80 years ಬೇಕು ಒಂದು ವೈರಸ್. ಬಟ್ ಇಟ್ ಈಸ್ ಮಾಡಿಫೈಯಿಂಗ್ ಸೋ ಫಾಸ್ಟ್ ದಟ್ ವಿದಿನ್ ಅ ಮಂತ್ ಇಟ್ ಈಸ್ ಮ್ಯೂಟೇಷನ್ ಆಗ್ತಾ ಇದೆ. ನಿಮ್ ಚಾರ್ಲ್ಸ್ ಡಾರ್ವಿನ್ ಎವಲ್ಯೂಷನ್ ಥಿಯರಿ ಕಂಡ್ರೆ ಮಂಗಳಿಂದ ಮಣವಾಗುತ್ತೆ 400 billion years ಏನೋ ಬೇಕಾಯ್ತು. ಬಟ್ ಇದು ಇದು ಆಗಕ್ಕೆ ವಿದಿನ್ ಮಂತ್ಸ್ ಆಗ್ತಾ ಇದೆ. ಸೊ ಇದ್ರ ಬಗ್ಗೆ ಏನು ಕರೆಕ್ಟ್ ಜಜ್ಮೆಂಟ್ ಇಲ್ಲ. ಒಂದು ಎನ್ವಿರಾನ್ಮೆಂಟ್ ಇಂಪ್ರೂವ್ ಆದ್ರಿಂದ ಕೋವಿಡ್ ಕಂಟ್ರೋಲ್ ಮಾಡಬಹುದು ಅಥವಾ ಕಂಟ್ರೋಲ್ ಆಗ್ತೈತೆ ಅನ್ನಕ್ಕೆ ದಟ್ ಇಸ್ ಟ್ರೂ. ಅಂದ್ರೆ ಲಾಂಗ್ ಇಂಪ್ಯಾಕ್ಟ್, ನೀವು 2 ತಿಂಗಳು ಬಂದ್ ಮಾಡಿದೆ ಇಂಪ್ರೂವ್ಮೆಂಟ್ ಆಯ್ತು ಇಮಿಡಿಯೇಟ್ ಎಫೆಕ್ಟ್ ಅಂತಿಲ್ಲ. ಎನ್ವಿರಾನ್ಮೆಂಟ್ ಇಂಪ್ಯಾಕ್ಟ್ ಆದ್ರೆ ನೇಚರ್ ಹ್ಯಾಸ್ ಇಟ್ಸ್ ಓನ್ ಸೊಲ್ಯೂಷನ್. ವಿ ಡಿಡ್ ನಾಟ್ ನಮ್ಮ ಕಡೆ ಇನ್ನ ಗೊತ್ತಿಲ್ಲ, ಬಟ್ ನೇಚರ್ ಹ್ಯಾಸ್ ಇಟ್ಸ್ ಓನ್ ಸೊಲ್ಯೂಷನ್. ಇಟ್ ಡಸ್ ನಾಟ್ ಅಲೌ ಎನಿಥಿಂಗ್ ಟು ಎಕ್ಸೀಡ್ ನೇಚರ್ ನಾಗ ಯಾವ್ದು ಅತಿ ಅನ್ನೋದನ್ನ ಮಾಡಕ್ ಬಿಡಂಗಿಲ್ಲ. ಇಟ್ ವಿಲ್ ಫೈಂಡ್ ಇಟ್ ಸೊಲ್ಯೂಷನ್, ಬಟ್ ನಾವು ಪೇಷನ್ಸ್ಲಿ ಕಾಯ್ಬೇಕಷ್ಟೇ. Okay, thank you sir. Yet we have not got any evidence regarding this. Somewhat you approved it. Okay sir, thank you. Thanks sir. Bharti madam. Yes sir. Iga environment alla tane idella clean aitandre nam immunity automatically jaasti aagtadar. Immunity jaasti aadare nam body yav rogana kalak ola karkolangilla. Okay, in this way also we can find the solution. Right. Okay, so it was a nice discussion sir. So now can I propose a vote of thanks sir, Murugesh sir? Just a minute. Sir, first you please take my name for, please thank me first. reason is, see in the initial time only I've told you, the person is Bhishma Pitamaha for us. Okay. The kind of input she has given, it is, you know, I have introduced in a very small way, but he has got very vast knowledge. Bagli sir and Balagli sir, once we will go to sir. Hey, okay sir, sir, 100%. Sir, he is wonderful. And sir, let us invite him to the college so that our students can have direct interaction with sir, because he has got okay, we shall invite. He has got lot of experience. One more thing. There is one more person he is now attending. He is very silent here. Sir. Assistant conservator of forest, Bagayat sir is also watching this. Oh, very nice. Bagay sir, are you there? Bagay sir, were watching, you know, I saw sir. Yes, sir. Yeah, Bagay sir, sir, I'll tell you, Bagay sir is also, and Mahesh Pandit sir also wear batchments. Okay, very nice. And you can see Udupudi sir, and Mahesh Pandit sir and Bagay sir, the almighty is because of them, these two, three people. That was the team. Okay. Three people. I'm not wrong. Three pillars behind Amsterdam. Yes. Sir, garden, entire garden. Okay. Entire garden because of these three people. Okay. So nice. They have done, sir. This is something, you know, I can say they are environmental warriors. Oh, nice. So I can say that. They are, that's why I told you, sir. Okay. These are the people who have made that possible. Okay, sir. Sir, now it is time to Bagli sir to Balagli sir to give a vote of thanks. Okay. Thank you, sir. Okay, ellarigu namaskara. Prathamadalli ee onda namma webinar ke adu just eno kelave task olage vyavasthe agidhu adu ninne sanji olage navu Murugesh sir navu maatadkondu onda pracharyaru modalu namage vishaya telisidru ಒಂದ್ ಅರೇಂಜ್ ಮಾಡಿ ಅಂತ ಹೇಳಿ ಆಮೇಲೆ ಮುರುಗೇಶ್ ಸರ್ ನಾವು ಡಿಸ್ಕಶನ್ ಮಾಡ್ಕೊಂಡಾಗ ಮುರುಗೇಶ್ ಸರ್ ಒಂದೇ ಮಾತು ಹೇಳಿದ್ರು, ನಾವು ಮಹೇಶ್ ಪಾಟೀಲ್ ಸರ್ ಅಂತ ಅದಾರೆ ಅವರೇ ಇದಕ್ಕೆ ಅತ್ಯಂತ ಸೂಕ್ತ ವ್ಯಕ್ತಿ, ಅವರನ್ನ ನಾವು ಇಲ್ಲಿ ಮಾತಾಡಕ್ ಕಲಿಸ್ತೀನಿ, ಅವರ ನಾಲೆಜ್ ನಮಗೆ ಬಹಳ ಅವಶ್ಯದ ಅಂತ ಹೇಳಿದ್ರು. ನಾವು ಗೋ ಹೆಡ್ ಸರ್ ಅಂತ ಹೇಳಿದ್ವಿ. ನಾವು ಮಹೇಶ್ ಪಾಟೀಲ್ ಸರ್ ಬಗ್ಗೆ ಕೇಳಿದ್ವಿ ಆದ್ರೆ ಮುಖಾಮುಖಿ ಗೊತ್ತಿರಲಿಲ್ಲ. ಅವ್ರ ಹತ್ರ ಇಷ್ಟೊಂದು ಎಕ್ಸ್ಪೀರಿಯನ್ಸ್, ಇಷ್ಟೊಂದು ನಾಲೆಜು ಇದೆ ಅಂತ ನಮ್ಗೆ ನಿಜವಾಗ್ ಗೊತ್ತಿರಲಿಲ್ಲ ಸರ್. ನಿಜವಾಗ್ಲು ನಿಮ್ಮ ಒಂದು ಸ್ಪೀಚ್ ನಿಂದ ಬಹಳಷ್ಟು ವಿಷಯಗಳನ್ನ ನಾವು ತಿಳ್ಕೊಂಡ್ವಿ, ನಮ್ಮ ವಿದ್ಯಾರ್ಥಿಗಳು ತಿಳ್ಕೊಂಡ್ರು. ಆಮೇಲೆ ನೀವೊಂದು ನಮಗೆ ಒಳ್ಳೆಯ ಸೋರ್ಸ್ ಆಫ್ ಇನ್ಸ್ಪಿರೇಷನ್ ನಮಗೆ.
ತಮ್ಮ ಒಂದು ಮಹತ್ತರ ಸಲಹೆಗಳೊಂದಿಗೆ ಜ್ಞಾನವನ್ನು ನಮ್ಮ ಜೊತೆಗೆ ಶೇರ್ ಮಾಡಿದ್ದಕ್ಕಾಗಿ ನಮ್ಮ ಮಹಾವಿದ್ಯಾಲಯದ ಪರವಾಗಿ ಹಾಗೂ ಕೋಟಿ ವೃಕ್ಷ ಅಭಿಯಾನದ ಪರವಾಗಿ ಮತ್ತು ಎನ್ಎಸ್ಎಸ್ ಘಟಕದ ಪರವಾಗಿ ತಮಗೆ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ ಸರ್. ಮಹೇಶ್ ಪಾಟೀಲ್ ಇಲ್ಲಿ ತಮ್ಮನ್ನ ನಮಗೆ ಪರಿಚಯ ಮಾಡಿಕೊಟ್ಟಂತ ನಮ್ಮ ಡಾಕ್ಟರ್ ಮುರುಗೇಶ್ ಪಟ್ಟಣಶೆಟ್ಟಿ ಸರ್, ಕೋಟಿ ವೃಕ್ಷ ಅಭಿಯಾನದ ಸಂಚಾಲಕರು, ಅವರು ಕೂಡ ಪರಿಸರವಾದಿಗಳಾಗಿ ಬಹಳಷ್ಟು ಒಳ್ಳೆ ಹೆಸರನ್ನ ಮಾಡ್ತಾ ಇದ್ದಾರೆ. ಮುಂದೆ ಭಾರತ ತುಂಬೆಲ್ಲ ಅವರ ಒಂದು ಹೆಸರು ಪರಿಸರವಾದಿ ಅಂತೇಳಿ ಒಂದು ಹೆಸರು ಬೆಳೀಲಿ, ಆ ಮಟ್ಟಕ್ಕೆ ಅವ್ರು ಬೆಳೀತಾರೆ ಅನ್ನೋ ಒಂದು ಆಶಾಭಾವನೆ ಇಟ್ಕೊಂಡಿದ್ದೀನಿ. ಮುರುಗೇಶ್ ಪಟ್ಟಣ ಸರ್ ಅವರಿಗೆ ನಮ್ಮ ಎನ್ಎಸ್ಎಸ್ ಘಟಕದ ವತಿಯಿಂದ ಮತ್ತು ಪ್ರಾಚಾರ್ಯರ ವತಿಯಿಂದ ತುಂಬಾ ಹೃದಯ ಧನ್ಯವಾದಗಳು ಸರ್. ಸರ್, ನೀವು ಮುಂದೆ ನಮ್ಮ ಬಿಎಲ್ಡಿ ವತಿಯಿಂದ ನೀವೊಬ್ಬರು ಒಳ್ಳೆ ಪರಿಸರವಾದಿಯಾಗಿ ಹೊರಬರ್ಬೇಕು. ಆಮೇಲೆ ಬಗಾಯತ್ ಸರ್ ಅವರು ಫಾರೆಸ್ಟ್ ಆಫೀಸರು, ಅವರು ಕೂಡ ನಮ್ಮ ಒಂದು ವೆಬಿನಾರ್ಗೆ ತಮ್ಮ ಅಮೂಲ್ಯ ಸೇವೆ ತಮ್ಮ ಅಮೂಲ್ಯ ವೇಳೆಯನ್ನ ಕೊಟ್ಟು ನಮ್ಮ ವೆಬಿನಾರ್ಗೆ ಒಂದು ಒಳ್ಳೆಯ ಇದು ತಂದದ್ದಕ್ಕಾಗಿ ಅವರಿಗೆ ನಮ್ಮ ಮಹಾವಿದ್ಯಾಲಯದ ಪರವಾಗಿ ತುಂಬಾ ಧನ್ಯವಾದಗಳು ಬಗಾಯತ್ ಸರ್ ಅವರಿಗೆ. ಆಮೇಲೆ ಸ್ವಲ್ಪ ಸಮಯದಲ್ಲಿ ನಮ್ಮ ಈ ಬ್ಯಾನರ್ ಅನ್ನ ರೆಡಿ ಮಾಡಿ ಇದಕ್ಕೆ ಟೆಕ್ನಿಕಲ್ ಸಪೋರ್ಟ್ ಅನ್ನ ಕೊಟ್ಟಂತಹ ನಮ್ಮ ಡಾಕ್ಟರ್ ಚಿದಾನಂದ ಹಟ್ಟಿ ಮತ್ತು ಅವರ ಟೀಮ್ನ ಎಲ್ಲಾ ಸದಸ್ಯರಿಗೆ ನಮ್ಮ ಎನ್ಎಸ್ಎಸ್ ಘಟಕದ ಪರವಾಗಿ ತುಂಬಾ ಧನ್ಯವಾದಗಳು ಸರ್. ಆಮೇಲೆ ಇದೆಲ್ಲದಕ್ಕೂ ಬೆನ್ನೆಲುಬಾಗಿ ನಿಂತು ಇದಕ್ಕೆಲ್ಲ ಬ್ರೈನ್ ಬಿಹೈಂಡ್ ದ ಸೀನ್ ಅಂದಾಗೆ ನಮ್ಮ ನೆಚ್ಚಿನ ಪ್ರಾಚಾರ್ಯರಾದಂತಹ ಪ್ರೊಫೆಸರ್ ಬಗಲಿ ಸರ್ ಅವರು, ಅವ್ರು ಹೇಳಿದಾಗ ನಮ್ಗೆ ಇದೆಲ್ಲ ತಲೆಯ ವಿಚಾರ ಬಂದಿದ್ದು. ಆಕ್ಚುಲಿ ನಾವು ಈ ವಿಚಾರ ಇರ್ಲಿಲ್ಲ ಮಾಡೋದು ಸರ್. ನೀನ್ ಹೇಳಿದಾಗ ತಕ್ಷಣ ಕಾರ್ಯಪ್ರವೃತ್ತರಾದ್ವಿ, ಬಹಳ ಒಳ್ಳೆ ಸಪೋರ್ಟ್ ಕೊಟ್ರು ನಮ್ಮ ಪ್ರಾಚಾರ್ಯರಿಗೆ, ನಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳು. ಅದೇ ರೀತಿ ನಮ್ಮ ಮಹಾವಿದ್ಯಾಲಯದ ಎಲ್ಲಾ ಬೋಧಕ ಮತ್ತು ಬೋಧಕೇತರ ಸಿಬ್ಬಂದಿ ವರ್ಗದವರಿಗೆ ಹಾಗೂ ಇಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲಾ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಮತ್ತು ಆಹ್ವಾನಿತರಿಗೆ ಎಲ್ಲರಿಗೂ ತುಂಬ ಹೃದಯ ಧನ್ಯವಾದಗಳನ್ನು ಅರ್ಪಿಸಿ ಎಲ್ಲರಿಗೂ ವಿಶ್ವ ಪರಿಸರ ದಿನದ ಶುಭಾಶಯಗಳನ್ನು ತಿಳಿಸುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಧನ್ಯವಾದ. ಥ್ಯಾಂಕ್ ಯು ಸರ್, ಥ್ಯಾಂಕ್ಸ್ ಅ ಲಾಟ್ ಫಾರ್ ಜಾಯಿನಿಂಗ್. ದಟ್ಸ್ ಆಲ್ ಫಾರ್ ದ ಡೇ ಅಂಡ್ ಹೋಪ್ ವಿ ಸೀ ಇನ್ ದ ನೆಕ್ಸ್ಟ್ ಆಫ್ಲೈನ್ ಕ್ಲಾಸಸ್ ಫಾರ್ ಅವರ್ ಸ್ಟೂಡೆಂಟ್ಸ್ ಫಾರ್ ಎನ್ವೈರನ್ಮೆಂಟ್ ಸರ್. ಇವನ್ ಬಗಾಯತ್ ಸರ್, ಥ್ಯಾಂಕ್ಸ್ ಫಾರ್ ಜಾಯಿನಿಂಗ್ ಸರ್. ಗುಡ್ ಡೇ ಸರ್, ಗುಡ್ ಬೈ ಸರ್, ಹ್ಯಾವ್ ಎ